Romeo and Juliet. It's written by William Shakespeare. ಇದು ಈ ಪೊಯಮ್ ಮೇಲೆ ನಾವು ಯಾವ ರೀತಿ ಕ್ವಶನ್ ಎಕ್ಸ್ಪೆಕ್ಟ್ ಮಾಡಬಹುದು ಅಂದ್ರೆ ಒನ್ ಮಾರ್ಕ್ಸ್ ಕ್ವಶನ್ ಎಕ್ಸ್ಪೆಕ್ಟ್ ಮಾಡಬಹುದು, ಅದನ್ನ ನಾವು ಒನ್ ಮಾರ್ಕ್ಸ್ ಕ್ವಶನ್ ಅಂಡ್ ಅನದರ್ ಒನ್ ಫೋರ್ ಮಾರ್ಕ್ಸ್ ಕ್ವಶನ್ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಟೋಟಲ್ 5 ಮಾರ್ಕ್ಸ್ ಅಂತ ನಾವು ಅನ್ಕೊಂಡು ಈ ಪೊಯಮ್ ದ ಡೀಟೇಲ್ ಎಕ್ಸ್ಪ್ಲನೇಷನ್ ಅನ್ನ ನಾವು ಮಾಡೋಣ. ಓಕೆ, ರೋಮಿಯೋ ಅಂಡ್ ಜೂಲಿಯಟ್ ಪೊಯಮ್ ದ ತಿಳ್ಕೊಳ್ಳೋಕ್ಕಿಂತ ಮುಂಚೆ ವಿ ಶುಡ್ ಅಂಡರ್ಸ್ಟ್ಯಾಂಡ್ ದ ಬ್ಯಾಕ್ ಗ್ರೌಂಡ್ ಆಫ್ ದಿಸ್ ಪೊಯಮ್. ಈ ಪೊಯಮ್ ದ ಬ್ಯಾಕ್ ಗ್ರೌಂಡ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು, ನಾವು ಇಲ್ದಿದ್ರೆ ಪೊಯಮ್ ಏನೂ ಅರ್ಥ ಆಗಲ್ಲ. ಓಕೆ, ವಿಲಿಯಂ ಶೇಕ್ಸ್ಪಿಯರ್ ನಿಮ್ಗೆ ಗೊತ್ತು, ಬಹಳಷ್ಟು ಫೇಮಸ್ ಅದ ಇಂಗ್ಲಿಷ್ ಪೊಯೆಟ್ ಇವರು. ಸೊ ಆ ಇದರ ಒಂದು ಬಹಳಷ್ಟು ಫೇಮಸ್ ಅದ ಇಂಗ್ಲಿಷ್ ಆಥರ್ ಇವರು. ಸೊ ಈ ರೋಮಿಯೋ ಅಂಡ್ ಜೂಲಿಯಟ್ ಪೊಯಮ್ ದ ಬ್ಯಾಕ್ ಗ್ರೌಂಡ್ ಏನು ಅಂತಂದ್ರೆ ಅದರ ಹಿನ್ನೆಲೆ ಏನಿದೆ ನೋಡಿ, ದ ಟೂ ನೋಬಲ್ ಫ್ಯಾಮಿಲೀಸ್ ಆಫ್ ವೆರೋನಾ. ವೆರೋನಾ ಅನ್ನೋ ಒಂದು ಇಟಲಿಯಲ್ಲಿ ಬರುವಂತಹ ಒಂದು ಸಿಟಿ. ಸೊ ಈ ವೆರೋನಾ ಸಿಟಿಯಲ್ಲಿ ದೇರ್ ಆರ್ ಟೂ ಫ್ಯಾಮಿಲೀಸ್, ನೋಬಲ್ ಫ್ಯಾಮಿಲೀಸ್, ಎರಡು ನೋಬಲ್ ಫ್ಯಾಮಿಲೀಸ್ಗಳು ಇರ್ತವೆ. ಯಾವ ಸರ್ ಅಂತಂದ್ರೆ, ಒನ್ ಈಸ್ ದ ಕ್ಯಾಪ್ಲೆಟ್ಸ್ ಅಂತ ಒಂದು ಫ್ಯಾಮಿಲಿ, ಅಂಡ್ ಅನದರ್ ಒನ್ ಇಸ್ ದೇರ್ ದ ಮಾಂಟಿಗ್ಯೂಸ್. ಒನ್ ಇಸ್ ಕ್ಯಾಪ್ಲೆಟ್ ಫ್ಯಾಮಿಲಿ ಅಂಡ್ ಅನದರ್ ಒನ್ ಇಸ್ ಮಾಂಟಿಗ್ಯೂಸ್ ಫ್ಯಾಮಿಲಿ. ಟೂ ಫ್ಯಾಮಿಲೀಸ್ ಆರ್ ದೇರ್, ದೀಸ್ ಆರ್ ನೋಬಲ್ ಫ್ಯಾಮಿಲೀಸ್ ಆಫ್ ವೆರೋನಾ. ವೆರೋನಾದಲ್ಲಿ ಇರ್ತಾರೆ. ಸರ್ ಏನಿತ್ತು, ಈ ಎರಡು ಕುಟುಂಬಗಳು ಇದ್ರೆ ಏನಾಯ್ತು ಅಂತಂದ್ರೆ, ದೀಸ್ ವರ್ ಸೋನ್ ಎನಿಮೀಸ್. ಬಟ್ ಆ ಎರಡು ಫ್ಯಾಮಿಲೀಸ್ಗಳ ನಡುವೆ ಎನಿಮಿಟಿ ಇರುತ್ತೆ, ಶತ್ರುತ್ವ ಇರುತ್ತೆ, ಬಹಳಷ್ಟು ಏನಿರುತ್ತೆ ಒಂದು ವಿರೋಧ ಇರುತ್ತೆ. ಎರಡು ಫ್ಯಾಮಿಲೀಸ್ಗಳು ಒಂದಕ್ಕೊಂದು ಸೇರ್ತಾ ಇರೋದಿಲ್ಲ. ಯಾವ್ಯಾವ ಕ್ಯಾಪ್ಲೆಟ್ಸ್ ಅಂಡ್ ಮಾಂಟಿಗ್ಯೂಸ್ ಫ್ಯಾಮಿಲಿ ನಡುವೆ ವಿರೋಧ ಇರುತ್ತದೆ, ಎನ್ಮಿಟಿ ಇರುತ್ತೆ, ಶತ್ರುತ್ವ ಇರುತ್ತೆ. ರೋಮೆ ಅಂಡ್ ಜೂಲಿಯಟ್ ಬಿಲಾಂಗ್ ಟು ರೈವಲ್ ಫ್ಯಾಮಿಲೀಸ್. ಈ ಎರಡು ಫ್ಯಾಮಿಲೀಸ್ಗಳಿಗೆ ಸಂಬಂಧಪಟ್ಟವ್ರು ಯಾರಂತಾರಂದ್ರೆ, ರೋಮಿಯೋ ಮತ್ತು ಜೂಲಿಯಟ್, ಈ ಎರಡು ಶತ್ರುತ್ವ, ಏನು ರೈವಲ್ ಫ್ಯಾಮಿಲಿ ಅಂತ ನೋಡ್ರಿ, ಬಹಳಷ್ಟು ವಿರೋಧ ಮಾಡುವಂಥ ಫ್ಯಾಮಿಲಿಗೆ ಸಂಬಂಧಪಟ್ಟವರು ರೋಮಿಯೋ ಮತ್ತು ಜೂಲಿಯಟ್ ಆಗಿರ್ತಾರೆ. ನೋಡಿ ಯಾರ್ಯಾರು ಏನೇನು ಅಂತಂದ್ರೆ, ದ ಕ್ಯಾಪ್ಲೆಟ್ಸ್ ಅಂತ ಒಂದು ಫ್ಯಾಮಿಲಿ ನೋಡ್ತೇವೆ, ಅಂಡ್ ಸೆಕೆಂಡ್ ಫ್ಯಾಮಿಲಿ ಇಸ್ ದ ಮಾಂಟಿಗ್ಯೂಸ್ ಫ್ಯಾಮಿಲಿ. ಸೊ ದ ಕ್ಯಾಪ್ಲೆಟ್ ಫ್ಯಾಮಿಲಿಗೆ ಸಂಬಂಧಪಟ್ಟವರು ಜೂಲಿಯಟ್ ಆಗಿರ್ತಾರೆ, ಜೂಲಿಯಟ್ ಇವರು, ಅಂಡ್ ದ ಮಾಂಟಿಗ್ಯೂಸ್ ಫ್ಯಾಮಿಲಿಗೆ ಸಂಬಂಧಪಟ್ಟವರು ರೋಮಿಯೋ. ಓಕೆ, ರೋಮಿಯೋ, ದ ಮಾಂಟಿಗ್ಯೂಸ್ ಫ್ಯಾಮಿಲಿಗೆ ಸಂಬಂಧಪಟ್ಟವರು ರೋಮಿಯೋ, ದ ಕ್ಯಾಪ್ಲೆಟ್ಸ್ ಫ್ಯಾಮಿಲಿಗೆ ಸಂಬಂಧಪಟ್ಟವರು ಜೂಲಿಯಟ್. ಓಕೆ, ಲವ್ ಸ್ಟೋರಿ ಇದಾಗಿದೆ. ಅಂಡ್ ಓಲ್ಡ್ ಲಾರ್ಡ್ ಕ್ಯಾಪ್ಲೆಟ್ ಹೋಸ್ಟೆಡ್ ಎರ್ ಗ್ರ್ಯಾಂಡ್ ಸಪ್ಪರ್. ಒಂದ್ಸಲ ಏನಾಗಿರ್ತದೆ ಅಂತಂದ್ರೆ, ಆ ಕ್ಯಾಪ್ಲೆಟ್ ಫ್ಯಾಮಿಲಿಯ ರಾಜ ಏನ್ ಮಾಡಿರ್ತಾನೆ ಅಂದ್ರೆ, ಹೋಸ್ಟ್ ಮಾಡಿರ್ತಾನೆ, ಒಂದು ಫಂಕ್ಷನ್ ಅನ್ನ ಅರೇಂಜ್ ಮಾಡಿರ್ತಾರೆ. ಏನಂದ್ರೆ ಗ್ರ್ಯಾಂಡ್ ಸಪ್ಪರ್ ಅನ್ನ ಅರೇಂಜ್ ಮಾಡಿರ್ತಾರೆ. ಗ್ರ್ಯಾಂಡ್ ಸಪ್ಪರ್, ಸಪ್ಪರ್ ಅಂದ್ರೆ ಕಾಮನ್ ಆಗಿ ಸಪ್ಪರ್ ಅಂತ ಕರಿಬೇಕಂದ್ರೆ ಅಂಡ್ ಇವ್ನಿಂಗ್ ಮೀಲ್ ಅಂತ ಕರಿತೀವಿ. ಸಂಜೆ ಹೊತ್ತಿನ ಊಟಕ್ಕೆ ಏನ ತೋರ್ತಿರ್ತಾರೆ ನೋಡ್ರಿ, ಅದಕ್ಕೆ ನಾವು ಏನ್ ಮಾಡ್ತೇವೆ, ಸಪ್ಪರ್ ಅಂತ ಕರಿತೀವಿ ಯೂಸ್ವಲಿ. ಸೊ ಮೈ ಡಿಯರ್ ಸ್ಟೂಡೆಂಟ್, ನಿಮ್ಗೆ ಗೊತ್ತು ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ ಅಂತ ಕರಿತೀವಿ ಯೂಸ್ವಲಿ. ಓಕೆ, ಬ್ರೇಕ್ಫಾಸ್ಟ್, ಫಾಸ್ಟ್ ಮೀನ್ಸ್ ಉಪವಾಸ, ಬ್ರೇಕ್ ಮಾಡೋದು. ರಾತ್ರಿ ಎಲ್ಲ ಉಪವಾಸ ಇರ್ತೇವಲ್ಲ, ಸೊ ಮಾರ್ನಿಂಗ್ ಅದನ್ನ ಬ್ರೇಕ್ ಮಾಡ್ತೇವೆ, ದಟ್ ಇಸ್ ನೋನ್ ಆಸ್ ಬ್ರೇಕ್ಫಾಸ್ಟ್. ಅದಕ್ಕೆ ನಾವು ಬೆಳಗಿನ ಉಪಹಾರ ಅಂತ ಕರಿತೀವಿ. ಮಧ್ಯಾಹ್ನ ಊಟ ಮಾಡಿದ್ರೆ ಅದಕ್ಕೆ ನೀವು ಲಂಚ್ ಅಂತ ಕರಿತೀರಿ, ರಾತ್ರಿ ಊಟ ಮಾಡಿದ್ರೆ ಡಿನ್ನರ್ ಅಂತ ಕರಿತೀರಿ. ಸೊ ಆ ಈವ್ನಿಂಗ್ ಊಟ ಇದ್ರೆ ದಟ್ ಇಸ್ ನೋನ್ ಆಸ್ ಸಪ್ಪರ್. ಓಕೆ, ಅಂತ ಒಂದು ಗ್ರ್ಯಾಂಡ್ ಸಪ್ಪರ್ ಅನ್ನ ಅರೇಂಜ್ ಮಾಡಿರ್ತಾರೆ ಓಲ್ಡ್ ಲಾರ್ಡ್ ಕ್ಯಾಪ್ಲೆಟ್ಸ್ ಅವರು. ಕ್ಯಾಪ್ಲೆಟ್ ಫ್ಯಾಮಿಲಿ ಸಂಬಂಧಪಟ್ಟವ್ರು ಯಾರನ್ನು ಗೊತ್ತಿದೆ ನಿಮಗೆ, ಜೂಲಿಯಟ್. ಓಕೆ, ಅವರು ಏನ್ ಮಾಡ್ತಾರೆ, ಆ ರಾಜ ಕ್ಯಾಪ್ಲೆಟ್ಸ್ ಫ್ಯಾಮಿಲಿಯ ಕಿಂಗ್ ಏನ್ ಮಾಡ್ತಾನೆ, ಒಂದು ಗ್ರ್ಯಾಂಡ್ ಸಪ್ಪರ್ ಅನ್ನ, ಒಂದು ಭೋಜನದ ಔತಣ ಕೂಟವನ್ನ ಅರೇಂಜ್ ಮಾಡಿರ್ತಾರೆ. ಅವಾಗ ಏನಾಯ್ತು, ದೋ ರೋಮಿಯೋ ಬಿಲಾಂಗ್ ಟು ದಿ ಫ್ಯಾಮಿಲಿ ಆಫ್ ಮಾಂಟಿಗ್ಯೂಸ್, ರೋಮಿಯೋ ಯಾವ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದವರಾಗಿರ್ತಾರೆ, ಮಾಂಟಿಗ್ಯೂಸ್ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದವರಾಗಿರ್ತಾರೆ. ಆದಾಗ್ಯೂ ಕೂಡ ಹಿ ಅಟೆಂಡೆಡ್ ದ ಸಪ್ಪರ್, ಆ ಸಪ್ಪರ್ ಅನ್ನ ಅಟೆಂಡ್ ಮಾಡ್ತಾರೆ. ಹೇಗೆ ಅಟೆಂಡ್ ಮಾಡ್ತಾರೆ ಅಂದ್ರೆ, ಇನ್ ಡಿಸ್ಗೈಸ್, ವೇಷವನ್ನು ಬದಲಾಯಿಸ್ಕೊಂಡು, ಡಿಸ್ಗೈಸ್ ಮಾಡಿಕೊಂಡು, ಚೇಂಜಿಂಗ್ ದ ಕ್ಲಾತ್ಸ್ ಅಥವಾ ಆತ ವೇಷವನ್ನು ಬದಲಾಯಿಸ್ಕೊಂಡು ಅದಕ್ಕೆ ಸಪ್ಪರ್ ಅನ್ನ ಮೀಟ್ ಮಾಡಿ, ಸಪ್ಪರ್ಗೆ ಅಟೆಂಡ್ ಮಾಡ್ತಾರೆ. ಯಾಕೆ ಸರ್ ಸಪ್ಪರ್ಗೆ ಯಾಕೆ ಅಟೆಂಡ್ ಮಾಡಬೇಕಾಯ್ತು, ಆ ಶತ್ರುತ್ವ ಇದ್ದಂಥ ಎನ್ಮಿಟಿ ಫ್ಯಾಮಿಲಿ ನೋಡಿದ್ರೆ ಇದ್ದಂಥವ್ರು ಯಾಕೆ ರೋಮಿಯೋಲಿಗೆ ಹೋಗ್ಬೇಕಂತಂದ್ರೆ, ಇಲ್ಲಿ ವೆರಿ ಇಂಪಾರ್ಟೆಂಟ್ ಇದೆ, ಟು ಸೀ ರೋಸಲಿನ, ರೋಸಲಿನ ನೋಡ್ಲಿಕ್ಕೆ ಅಲ್ಲಿಗೆ ಹೋಗಿರ್ತಾರೆ. ಸರ್ ರೋಸಲಿನ ಯಾರು ಸರ್, ಏನು ಸರ್ ಇದು ಕತೆ ಅಂತೀರಾ? ಸೊ ರೋಸಲಿನ ಅವನ ಮೊದಲ ಲವರ್ ಆಗಿರ್ತಾರೆ. ಸೊ ಅದು ಅದಕ್ಕೊಂದು ಮತ್ತೆ ಸ್ಟೋರಿ ಬರುತ್ತೆ. ಅದು ಇಡೀ ಆಕ್ಚುಲಿ ಇದು ಪ್ಲೇಯರ್, ಇದೊಂದು ಪ್ಲೇ, ಇದು ನಾಟಕ, ಇದು ಆ ಎಲ್ಲವನ್ನು ಹೇಳ್ತಾ ಕೂತ್ಕೊಂಡ್ರೆ ವಿಡಿಯೋ ಬಿಕಮ್ ವೆರಿ ಲೆಂದಿ. ಸೊ ರೋಸಲಿನ ಅನ್ನೋಳು ಅವಳೊಬ್ಳು ಆತನನ್ನ ಅವನು ಇಷ್ಟಪಡುವಂಥ ಹುಡುಗಿ ಆಗಿರ್ತಾರೆ ಮುಂಚೆ. ಓಕೆ, ಸೊ ಅವಳನ್ನ ನೋಡ್ಬೇಕಂತ ಹೇಳಿ ಆತ ಡಿಸ್ಗೈಸ್ ಮಾಡ್ಕೊಂಡು ಸಿ ಹಿ ವೆಂಟ್ ಟು ಅಟೆಂಡ್ ದಟ್ ಸಪ್ಪರ್ ಹೋಗ್ತಾರೆ. ಹೋದ ನಂತರ ಏನಾಯ್ತು, ಹಿಯರ್ ಇಸ್ ರೋಮಿಯೋ, ನಾನು ಡಿಸ್ಗೈಸ್ ಮಾಡ್ಕೊಂಡು, ಅಂಡ್ ಹಿಯರ್ ಇಸ್ ರೋಸಲಿನಾ. ಓಕೆ, ಇವಳನ್ನ ಬೇಕಾಗಿದ್ದೆ ಹೋಗಿರ್ತಾನೆ ಆಕ್ಚುಲಿ ಅಲ್ಲಿಗೆ. ಓ
ಕೋವಿಡ್ ಲಾರ್ಡ್ ಕ್ಯಾಪ್ಲರ್ಚ್ ಹೋಸ್ಟ್ ಮಾಡಿದಂತ ಗ್ರ್ಯಾಂಡ್ ಸಪ್ಪರ್ಗೆ ಅಟೆಂಡ್ ಮಾಡಕ್ಕೆ ಹೋಗಿದ್ದಾರೆ. ಸೊ ದೇರ್ ಇಸ್ ಈಸ್ ಜೂಲಿಯೆಟ್ ಆನ್ ದ ಡ್ಯಾನ್ಸ್ ಫ್ಲೋರ್. ಅಲ್ಲಿ ಹೋದ ತಕ್ಷಣ ಆಯ್ತು ಯಾರನ್ನ ನೋಡ್ತಾನೆ ಅಂತಂದ್ರೆ ಜೂಲಿಯೆಟ್ ಅನ್ನ ನೋಡ್ತಾನೆ ಡ್ಯಾನ್ಸ್ ಫ್ಲೋರ್ ದಲ್ಲಿ. ಅಲ್ಲಿ ನೋಡ್ತಾನೆ ಇವಳಿಗೆ ಅಂಡ್ ಈಸ್ ಫ್ಯಾಸಿನೇಟೆಡ್ ಬೈ ಹರ್ ಬ್ಯೂಟಿ. ಅವಳ ಒಂದು ಸೌಂದರ್ಯಕ್ಕೆ ಮಾರಿ ಹೋಗ್ತಾನೆ, ಫ್ಯಾಸಿನೇಟ್ ಆಗ್ತಾನೆ, ಅಟ್ರಾಕ್ಟ್ ಆಗ್ತಾನೆ. ಇಲ್ಲಿ ಹಿ ಅಂದ್ರೆ ನಿಮ್ಗೆ ಗೊತ್ತು, ಹಿ ಅಂದ್ರೆ ರೋಮಿಯೋ. ಓಕೆ, ರೋಮಿಯೋ ಇಸ್ ಹಿಯರ್. ಈತ ಅಲ್ಲಿ ಯಾರನ್ನ ನೋಡ್ತಾನೆ ಅಂದ್ರೆ ಜೂಲಿಯೆಟ್ ಅನ್ನ ನೋಡ್ತಾನೆ. ಸೊ ಅವಳ ಸೌಂದರ್ಯಕ್ಕೆ, ಬ್ಯೂಟಿಗೆ ಫ್ಯಾಸಿನೇಟ್ ಆಗ್ತಾನೆ, ಅಟ್ರಾಕ್ಟೆಡ್ ಆಗ್ತಾನೆ, ಅವಳನ್ನು ನೋಡಿ ಆಕರ್ಷಿತನಾಗ್ತಾನೆ. ಓಕೆ, ಅದು ಹೋಗಿದ್ದು ರೋಸಲ್ ನೋಡ್ಲಿಕ್ಕೆ. ಬಟ್ ಅವಳ ಬದಲು ಇವನು ರೋಸ್ ಜೂಲಿಯೆಟ್ ನನ್ನು ನೋಡ್ತಾನೆ. ನೋಡಿದ ತಕ್ಷಣ ಅವಳ ಸೌಂದರ್ಯಕ್ಕೆ ಮಾರು ಹೋಗ್ತಾನೆ. ಏನಾಯ್ತು ನೋಡಿ, ಆಫ್ಟರ್ ದ ಡ್ಯಾನ್ಸ್ ಎಲ್ಲ ಡ್ಯಾನ್ಸ್ ಮುಗಿಯುತ್ತೆ. ಅವಾಗ ಹಿ ಲರ್ನ್ಸ್ ದಟ್ ಅವನಿಗೆ ಗೊತ್ತಾಗುತ್ತೆ ಏನಂತಂದ್ರೆ ಶೀ ಈಸ್ ದ ಡಾಟರ್ ಆಫ್ ಲಾರ್ಡ್ ಕ್ಯಾಪ್ಲೆಟ್. ಅವಳು ಯಾರ ಮಗಳಂತ ಅಂತ ಗೊತ್ತಾಗುತ್ತೆ ಅಂದ್ರೆ ಶಿ ಅಂದ್ರೆ ಜೂಲಿಯೆಟ್. ಜೂಲಿಯೆಟ್ ಯಾರ ಮಗಳಂತಂದ್ರೆ ಡಾಟರ್ ಆಫ್ ಲಾರ್ಡ್ ಕ್ಯಾಪ್ಲೆಟ್. ಏನು ಲಾರ್ಡ್ ಕ್ಯಾಪ್ಲೆಟ್ ನ ಮಗಳೇ ಅವಳಾಗಿರ್ತಾಳೆ. ಅಂದ್ರೆ ಇವರ ಇಬ್ಬರ ನಡುವೆ ಎನ್ಮಿಟಿ ಇರುತ್ತೆ, ಅವನ ಮಗಳು ಇವರಾಗಿರ್ತಾರೆ ಜೂಲಿಯೆಟ್. ಸೊ ಅದು ಅವನಿಗೆ ಗೊತ್ತಾಗುತ್ತೆ. ಆಕ್ಚುಲಿ ಅದೊಂದು ಡ್ರಾಮಾದಲ್ಲಿ ಬರುತ್ತೆ, ಅವರು ಹೀಗೆ ಕಣ್ಣಿಗೆ ಹಿಂಗೆಲ್ಲ ಬಟ್ಟೆ ಕಟ್ಕೊಂಡು ಕಣ್ಣಷ್ಟೇ ಕಾಣಿಸೋಂಗೆ ಬಟ್ಟೆ ಹಾಕೊಂಡು ಹೋಗಿರ್ತಾರೆ. ಸೊ ಅದೊಂದು ಏನೋ ಫಂಕ್ಷನ್ ಅರೇಂಜ್ ಮಾಡಿರ್ತಾರೆ. ಸೊ ಗೊತ್ತಾದ ತಕ್ಷಣ ಏನಾಗುತ್ತೆ ನೋಡ್ರಿ, ಲಾರ್ಡ್ ಕ್ಯಾಪ್ಲೆಟ್ ಮಗಳು ಯಾರು ಜೂಲಿಯೆಟ್ ಆಗಿರ್ತಾರೆ. ಅವಾಗ ಶಿ ಫೀಲ್ಸ್ ಅಟ್ರಾಕ್ಟೆಡ್ ಟು ದ ಮ್ಯಾನ್ ಫ್ರಮ್ ದ ಎನಿಮಿ ಫ್ಯಾಮಿಲಿ. ಅವಳು ಕೂಡ ಇವನನ್ನು ಕಂಡ್ರೆ ಅಟ್ರಾಕ್ಟ್ ಆಗುತ್ತೆ, ಅವಳಿಗೆ ಕೂಡ ಪ್ರೀತಿ ಬಂದಿರುತ್ತೆ ಇವನನ್ನು ಕಂಡು. ಸೊ ಈತನ ಕೂಡ ರೋಮಿಯೋ ಕೂಡ ದ ಎನಿಮಿ ಫ್ಯಾಮಿಲಿದವನು ಆಗಿರ್ತಾನೆ. ಸೊ ಅದಾದ ನಂತರ ದ ಮ್ಯಾನ್ ಅಂದ್ರಲ್ಲಿ ರೋಮಿಯೋ. ಓಕೆ, ಇದಾದ ನಂತರ ದ ಫಾಲೋವಿಂಗ್ ವರ್ಸಸ್ ಈ ಕೆಳಗಿನ ಪದ್ಯ ಸಾಲವು ಎಕ್ಸ್ಪ್ರೆಸ್ ದೇರ್ ಇಂಪ್ಲಿಕೇಟೆಡ್ ಫೀಲಿಂಗ್ಸ್ ಫಾರ್ ಒನ್ ಅನದರ್. ಇಬ್ಬರ ಒಂದು ಭಾವನೆಗಳನ್ನ ವ್ಯಕ್ತಪಡಿಸುತ್ತದೆ. ಯಾರು ಇವು ಇನ್ನು ಏನು ಪದ್ಯದಲ್ಲಿ ಇದೆ, ಬಹಳಷ್ಟು ಪೊಯಮ್ ಬಹಳಷ್ಟು ಸ್ಮಾಲ್ ಇದೆ. ಒಂದು 10 ಲೈನ್ಸ್ ಇದೆ, ಓಕೆ, ಇನ್ನೊಂದು 9 ಲೈನ್ಸ್, ಇಷ್ಟೇ ಎರಡು ಸ್ಟಾಂಜಸ್ಗಳು ಇದಾವೆ. ಸೊ ಈ ವರ್ಸಸ್ಗಳು ಅವಳ ಇಬ್ಬರ ನಡುವಿನ ಪ್ರೀತಿಯನ್ನ ವ್ಯಕ್ತಪಡಿಸುತ್ತವೆ. ಸೊ ಇದು ಬ್ಯಾಕ್ ಗ್ರೌಂಡ್ ಸ್ಟೋರಿ, ಇದು ನಿಮ್ಗೆ ಗೊತ್ತಾಯ್ತು. ಏನು ಸೊ ಏನು ಗೊತ್ತಾಯ್ತು, ರೋಮಿಯೋ ರೋಸಲಿನ ನೋಡ್ಲಿಕ್ಕೆ ಗ್ರ್ಯಾಂಡ್ ಸಪ್ಪರ್ ಅಟೆಂಡ್ ಮಾಡಿರ್ತ, ಲಾರ್ಡ್ ಕ್ಯಾಪ್ಲೆಟ್ ಗ್ರ್ಯಾಂಡ್ ಸಪ್ಪರ್ ಅಟೆಂಡ್ ಅರೇಂಜ್ ಮಾಡಿರ್ತಾನೆ. ಅದನ್ನ ಏನು ಗೊತ್ತಾಯ್ತು ನಿಮಗೆ, ಲಾರ್ಡ್ ಕ್ಯಾಪ್ಲೆಟ್ ಒಂದು ಗ್ರ್ಯಾಂಡ್ ಸಪ್ಪರ್ ಅನ್ನ ಅರೇಂಜ್ ಮಾಡಿರ್ತಾನೆ. ಇವನು ರೋಮಿಯೋ ಅಲ್ಲಿ ರೋಸಲಿನ ನೋಡ್ಲಿಕ್ಕೆ ಹೋಗಿರ್ತಾನೆ, ಅದು ಡಿಸ್ಗೈಸ್ ಮಾಡ್ಕೊಂಡು. ಬಟ್ ಅಲ್ಲಿ ರೋಮಿಯೋ ನನ್ನ ನೋಡ್ತಾನೆ, ರೋಮಿಯೋ ಯಾರನ್ನ ನೋಡ್ತಾನೆ ಅಂತಂದ್ರೆ ಜೂಲಿಯೆಟ್ ನನ್ನ ನೋಡಿ ಅಟ್ರಾಕ್ಷನ್ ಆಗ್ತಾನೆ. ಮತ್ತು ಅವಳಿಗೂ ಕೂಡ ಇವನ ಕಂಡ್ರೆ ಅಟ್ರಾಕ್ಷನ್ ಆಗುತ್ತೆ. ಸೊ ಇದೊಂದು ಕ್ಲಾಸಿಕಲ್ ಸ್ಟೋರಿ, ಈ ರೀತಿ ಸ್ಟಾರ್ಟ್ ಪೊಯಮ್ ನಮಗೆ ಇಲ್ಲಿ ಸ್ಟಾರ್ಟ್ ಆಗಿದೆ, ರೋಮಿಯೋ ಅಂಡ್ ಜೂಲಿಯೆಟ್, ವಿಲಿಯಂ ಶೇಕ್ಸ್ಪಿಯರ್. ಸೊ ಪದ್ಯ ಪ್ರಿ ಸೆಕೆಂಡಲ್ಲಿ ರೋಮಿಯೋ ಫಸ್ಟ್ ಡೈಲಾಗ್ ಇದೆ, ಫಸ್ಟ್ ಅಂತ ಎಲ್ಲ ರೋಮಿಯೋದು ಬರುತ್ತೆ. ರೋಮಿಯೋ ಏನಂತ ಹೇಳ್ತಾನೆ ನೋಡಿ, ಓ ಶಿ ಡೋತ್ ಟೀಚ್ ದ ಟಾರ್ಚಸ್ ಟು ಬರ್ನ್ ಬ್ರೈಟ್, ಫಸ್ಟ್ ಲೈನ್ ನೋಡಿ. ಸೊ ಇವೆಲ್ಲ ನಮ್ಮ ಪದ್ಯ ಸರ್ವ ಟೆಕ್ಸ್ಟ್ ಬುಕ್ ಲೈನ್ಸ್. ಸಿ ಡೋತ್ ಟೀಚ್ ದ ಟಾರ್ಚಸ್ ಟು ಬರ್ನ್ ಬ್ರೈಟ್. ಇಲ್ಲಿ ಪದ್ಯದವನ್ನ ಸ್ಟ್ಯಾಂಡ್ ಬೈ ಸ್ಟ್ಯಾಂಡ್ ಅಂದ್ರೆ ವರ್ಡ್ಸ್ ಬೈ ವರ್ಡ್ಸ್ ಮೀನಿಂಗ್ ನೋಡಿದ್ರೆ, ಅವಳು ಡಾತ್ ಅಂದ್ರೆ ಹಳೆ ಫಾರ್ಮ್ಸ್, ಅವಳು ಅಂದ್ರೆ ಇಲ್ಲಿ ಯಾರು ಜೂಲಿಯೆಟ್, ಅವಳು ಡಾತ್ ಮಾಡ್ತಾಳೆ ಡಸ್, ಇದು ಹಳೆ ಫಾರ್ಮ್. ಓಕೆ, ಅದು ಡೂ ಅಂತ ಕರಿತಾರೆ ಐ ಪಿ ಎಫ್ ಫೋನೆಟಿಕ್ ದಲ್ಲಿ, ಡೂ ಅಂತ ಡಾತ್ ಅಂತ ಕರೆಯಬಹುದು. ಟೀಚ್ ದ ಟಾರ್ಚಸ್ ಟು ಬರ್ನ್ ಬ್ರೈಟ್, ಅವಳು ಬೆಳಕಿಗೆ ಹೊಳೆಯುವಂತೆ ಮಾಡಿ ಕಲಿಸುತ್ತಾಳೆ, ಅಂದ್ರೆ ಬೆಳಕಿಗೆ ಯಾವ ರೀತಿ ಹೊಳಿಬೇಕು ಅನ್ನೋದನ್ನ ಕಲಿಸಿಕೊಡುತ್ತಾಳೆ ಅವಳು. ಸೊ ಇದು ವರ್ಡ್ಸ್ ಬೈ ವರ್ಡ್ಸ್ ಮೀನಿಂಗ್ ನೋಡಿದ್ರೆ ಈ ರೀತಿ ಆಗುತ್ತೆ. ಬಟ್ ಇದನ್ನ ಇನ್ನೊಂದು ಮೀನಿಂಗ್ ನೋಡಿದ್ರೆ, ಅವಳ ಸೌಂದರ್ಯ ಬೆಳಕಿನ ಸೌಂದರ್ಯಗಿಂತಲೂ ಅಷ್ಟೊಂದು ಸೌಂದರ್ಯವಾಗಿತ್ತು ಅಂತೂ ಮೀನಿಂಗ್ ಇದೆ. ಸೊ ಇಲ್ಲಿ ನೋಡಿ, ಟೀಚ್ ದ ಟಾರ್ಚಸ್ ಟು ಬರ್ನ್ ಬ್ರೈಟ್ ಅಂತ ಹೇಳಿ. ಓಕೆ, ಟೀಚ್ ದ ಟಾರ್ಚಸ್ ಟು ಬರ್ನ್ ಬ್ರೈಟ್ ಅಂದ್ರೆ ಅವರ್ ಬ್ಯೂಟಿ ಸರ್ಪಾಸ್ ದ ಬ್ರೈಟ್ನೆಸ್ ಆಫ್ ದ ಲೈಟ್. ಅವಳ ಸೌಂದರ್ಯ ಬೆಳಕಿನ ಸೌಂದರ್ಯವನ್ನು ಮೀರಿಸುವಂತ ಸೌಂದರ್ಯ ಅವಳದಾಗಿತ್ತು ಅಂತ ಕವಿ ಹೇಳ್ತಾ ಇದ್ದಾರೆ. ನೋಡಿ ಅವಳ ಸೌಂದರ್ಯ, ನಾನು ವರ್ಡ್ಸ್ ಬೈ ವರ್ಡ್ಸ್ ಮೀನಿಂಗ್ ಕೂಡ ಹೇಳಿದೀನಿ, ಅವಳು ಬೆಳಕಿಗೆ ಏನು ಹೊಳೆಯುವಂತೆ ಹೇಗೆ ಅನ್ನೋದನ್ನ ಕಲಿಸಿಕೊಡುತ್ತಾಳೆ ಅಂತ, ಅದನ್ನು ಕೂಡ ಸರಿನೇ. ಬಟ್ ಇನ್ನೊಂದು ಅರ್ಥದಲ್ಲಿ ಹೇಳಬೇಕಂದ್ರೆ, ಅವಳ ಸೌಂದರ್ಯವು ಬೆಳಕಿನ ಸೌಂದರ್ಯಗಿಂತಲೂ ಹೆಚ್ಚಾಗಿತ್ತು. ಓಕೆ, ಹರ್ ಬ್ಯೂಟಿ ಸರ್ಪಾಸ್ ದ ಬ್ರೈಟ್ನೆಸ್ ಆಫ್ ದಿ ಲೈಟ್, ಅಥವಾ ಆ ಬೆಳಕಿನ ಸೌಂದರ್ಯ ಡಲ್ ಆಗಿ ಕಾಣ್ತಾ ಇತ್ತು ಅವಳ ಸೌಂದರ್ಯ ಮುಂದೆ ಅಂತ ಕೂಡ ಅದರ ಮೀನಿಂಗ್ ಕೂಡ ಬರುತ್ತೆ. ನೋಡಿ ಫಸ್ಟ್ ಲೈನ್ ವೆರಿ ವೆರಿ ಬ್ಯೂಟಿಫುಲ್. ಎಷ್ಟೊಂದು ಹೊಸ ಹೊಸ ಶಬ್ದಗಳನ್ನ ನಮ್ಮ ಇಂಗ್ಲಿಷ್ ಲಿಟ್ರೇಚರ್ ಕೊಟ್ಟಿದ್ದಾರೆ ಅಂದ್ರೆ, ಬಹಳಷ್ಟು ಹೊಸ ಹೊಸ ಶಬ್ದಗಳನ್ನ ಕ್ರಿಯೇಟ್ ಮಾಡಿದ್ದಾರೆ ನಮ್ಮ ವಿಲಿಯಂ ಶೇಕ್ಸ್ಪಿಯರ್ ಅವರು. ಸೊ
ಅವಳ ಸೌಂದರ್ಯ ನೋಡಿ ಈ ರೀತಿ ಎಕ್ಸ್ಪ್ಲನೇಷನ್ ಮಾಡ್ತಾನೆ, ಈ ರೀತಿ ಎಕ್ಸ್ಕ್ಲೇಮ್ ಮಾಡ್ತಾನೆ. ಎಕ್ಸ್ಪ್ಲನೇಷನ್ ಅಂದ್ರೆ ಎಕ್ಸ್ಕ್ಲೇಮೇಷನ್ ಅಂತಂದ್ರೆ ಉದ್ಗಾರ ವಾಚನ ಮಾಡ್ತಾನೆ, ವ್ಯಕ್ತಪಡಿಸ್ತಾನೆ, ಸೌಂದರ್ಯವನ್ನು ನೋಡಿದ ತಕ್ಷಣ ವ್ಯಕ್ತಪಡಿಸ್ತಾನೆ. ಸೊ ಬೆಳಕಿನ ಸೌಂದರ್ಯವನ್ನು ಮೀರಿಸುವಂತ ಸೌಂದರ್ಯ ಅವಳದಾಗಿತ್ತಂತ. ಇಟ್ ಸೀಮ್ಸ್ ಹಿ ಹ್ಯಾಂಗ್ಸ್ ಅಪ್ ಆನ್ ದ ಚೀಕ್ ಆಫ್ ನೈಟ್. ಅವಳು ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂದ್ರೆ, ಅವಳು ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂತಂದ್ರೆ, ಶಿ ಹ್ಯಾಂಗ್ಸ್, ಹ್ಯಾಂಗ್ಸ್ ಅಂದ್ರೆ ತೂಗ ಹಾಕೋದು, ನೇತಾವ್ ಹ್ಯಾಂಗರ್ ಅಂತ ಹೇಳ್ತಾರೆ ನೋಡ್ರಿ, ಬಟ್ಟೆ ಅದು ನೇತಾಡ್ಲಿಕ್ಕೆ ಯೂಸ್ ಮಾಡ್ತಿರ್ತಾರೆ ನೋಡ್ರಿ, ಆ ಹ್ಯಾಂಗ್ ಮಾಡ್ತಾ ಇದೆ. ಆ ಏನೋ ಹೆಂಗಂದ್ರೆ ಶಿ ಹ್ಯಾಂಗ್ಸ್ ಅಪ್ ಆನ್ ದ ಚೀಕ್ ಆಫ್ ನೈಟ್, ರಾತ್ರಿಯ ಗಲ್ಲದ ಮೇಲೆ, ಕೆನ್ನೆ ಮೇಲೆ ಅವಳು ನೇತಾಡುವಂತೆ ಕಾಣಿಸ್ತಾ ಇದ್ದಾಳೆ ಅಂದ್ರೆ ರಾತ್ರಿಯ ಸೌಂದರ್ಯ ಹೊಳೆಯುವಂತೆ. ಅಂದ್ರೆ ಈ ರೀತಿ ಮೂನ್ ಯಾವ ರೀತಿ ನೇತಾಡ್ತಿರ್ತಾನೆ ಕತ್ತಲಲ್ಲಿ ರಾತ್ರಿ, ಸೊ ಅವಳ ಸೌಂದರ್ಯ ಆ ರೀತಿ ಕಾಣ್ತಾ ಇದೆ ಅಂತಾನು ಅನ್ಕೋಬಹುದು. ಅಥವಾ ಇದಕ್ಕೆ ಸಂಬಂಧಪಟ್ಟಂತ ನೆಕ್ಸ್ಟ್ ಲೈನ್ ಕೂಡ ನಾವು ಅರ್ಥ ಮಾಡ್ಕೋಬಹುದು. ಯಾವ ರೀತಿ ಅವಳು ಕಾಣಿಸ್ತಾ ಇದ್ದಾಳೆ ಅಂತಂದ್ರೆ, ರಾತ್ರಿಯಲ್ಲಿ ಯಾವ ರೀತಿ ಚಂದ್ರ ಮಿಂಚ್ತಾ ಇರ್ತಾನೋ ಆ ರೀತಿ ಅವಳ ಸೌಂದರ್ಯ ಕಾಣಿಸ್ತಾ ಇತ್ತು ಅಂತಾನು ಒಂದು ಅರ್ಥ. ಇನ್ನೊಂದು ಅರ್ಥ ಏನಂತಂದ್ರೆ, ನೆಕ್ಸ್ಟ್ ಲೈನ್ ಇದೆ, ಅವಳ ಸೌಂದರ್ಯ ನೆನಪಲ್ಲಿ ಇಟ್ಕೊಳ್ರಿ, ರಾತ್ರಿಯ ಕೆನ್ನೆ ಮೇಲೆ, ರಾತ್ರಿಯ ಕೆನ್ನೆ ಮೇಲೆ ನೇತಾಡುವಂತೆ ಕಾಣಿಸ್ತಾ ಇದ್ದವಳು. ಈ ರಾತ್ರಿ ಮತ್ತು ಕೆನ್ನೆ ಏನ್ ಸರ್ ಇದಕ್ಕೆ ಅಂತಂದ್ರೆ, ಇಲ್ಲಿ ನಾವು ನೆಕ್ಸ್ಟ್ ಲೈನ್ ಅನ್ನ ನಾವು ನೋಡೋಣ. ಲೈನ್ ಈ ರೀತಿ ಇದೆ, ಎಲ್ಲರೂ ಹೇಳುವಂತ ಲೈನ್ಸ್ ಗಳು, ಎಸ್ ಅ ರಿಚ್ ಜುವೆಲ್ ಇನ್ ಆನ್ ಎಥಿಯೋಪಿಯನ್, ಇಲ್ಲಿ ಗೊತ್ತಾಗ್ಬಿಡುತ್ತೆ, ಎಸ್ ಅ ರಿಚ್ ಜುವೆಲ್, ಒಂದು ಶ್ರೀಮಂತವಾದ ಆಭರಣವು ಯಾವ ರೀತಿ ಎಥಿಯೋಪ್ಸ್ ಕಿವಿಯಲ್ಲಿ ನೇತಾಡುತ್ತಿದೆಯೋ. ಎಥಿಯೋಪ್ಸ್ ಅಂದ್ರೆ ಆಫ್ರಿಕನ್ ವುಮೆನ್, ಆಫ್ರಿಕನ್ ಲೇಡಿಗೆ ನಾವು ಎಥಿಯೋಪ್ಸ್ ಅಂತ ಕರಿತೇವೆ. ಇಲ್ಲಿ ನಮ್ಗೆ ಗೊತ್ತಾಯ್ತು ಸೆಕೆಂಡ್ ಲೈನ್ ದಲ್ಲಿ ಇರುವಂತದ್ದು ನಾನು ಹೇಳ್ತಾ ಇದ್ದೆ, ಬ್ಲ್ಯಾಕ್ ಮತ್ತು ರಾತ್ರಿ ಕೆನ್ನೆ ಮೇಲೆ ಕಾಣಿಸ್ತಾ ಇದೆ. ಕೆನ್ನೆ ಮೇಲೆ ಅಂದ್ರೆ ಈ ರಾತ್ರಿ ಅಂತಂದ್ರೆ ಇಲ್ಲಿ ಎಥಿಯೋಪ್ಸ್ ಅಂದ್ರೆ ಆಫ್ರಿಕನ್ ಲೇಡಿ ಕಪ್ ಇದ ಅಲ್ಲ, ಸೊ ಅದಕ್ಕಾಗಿ ಅದನ್ನ ಬ್ಲ್ಯಾಕ್ ಅಂತ ಅಂದಿದ್ದಾರೆ ಕವಿಯವರು. ಆ ಕಪ್ಪು ಹೆಣ್ಣುಗಳ ಮೇಲೆ ಕಿವಿಯಲ್ಲಿ ಯಾವ ರೀತಿ ಆಭರಣಗಳು, ಅದು ಶ್ರೀಮಂತವಾದ ವಜ್ರದ ಆಭರಣಗಳು ನೇತಾಡ್ತಿರ್ತಾವ ನೋಡ್ರಿ, ಅವಾಗ ನೇತಾಡ್ತ ಮುಂದೆ ಎಲ್ಲರ ಆಕರ್ಷಣೆ ಎಲ್ಲಿ ಹೋಗುತ್ತೆ, ಎಲ್ಲರ ಕನ್ಸಂಟ್ರೇಷನ್ ಯಾವ ಕಡೆ ಹೋಗುತ್ತೆ, ಆಭರಣದ ಕಡೆ ಹೋಗುತ್ತಲ್ಲ, ಆಭರಣಗಳು ಎಷ್ಟೊಂದು ಸೌಂದರ್ಯವಾಗಿ ಕಾಣಿಸ್ತಿರ್ತಾವಲ್ಲ, ಆ ರೀತಿ ಇವಳು ಕಾಣಿಸ್ತಾ ಇದ್ದಾಳೆ. ಆ ರೀತಿ ರಾತ್ರಿ ಕೆನ್ನೆ ಮೇಲೆ ಇವಳು ನೇತಾಡ್ತಾ ಇದ್ದಾಳೆ ಅಂತ. ಗೊತ್ತಾಯ್ತಾ ಸೆಕೆಂಡ್ ಲೈನ್ ಮೀನಿಂಗ್? ಸೊ ಕಂಪ್ಲೀಟ್ ಮೀನಿಂಗ್ ಗೊತ್ತಾಯ್ತು ಅಂತ ಅನ್ಕೊಂಡಿದೀನಿ. ಕವಿ ಹೇಳ್ತಾ ಇದ್ದಾರೆ ಅವಳು ರಾತ್ರಿ ಕೆನ್ನೆ ಮೇಲೆ ನೇತಾಡ್ತಿದ್ದಳು ಅಂತಂದ್ರೆ, ಆಸ್ ಅ ರಿಚ್ ಜುವೆಲ್, ಅವಳು ನೇತಾಡೋದು ಒಂದು ಜುವೆಲ್ ರೀತಿ, ಶ್ರೀಮಂತವಾದ ಆಭರಣ ರೀತಿಯಲ್ಲಿ, ವಜ್ರದ ಒಂದು ಆಭರಣವು ಯಾವ ರೀತಿ ಆಫ್ರಿಕನ್ ಕಪ್ಪು ಮಹಿಳೆಯ ಕಿವಿಯಲ್ಲಿ ನೇತಾಡುತ್ತದೆ ನೋಡ್ರಿ, ಅವಳ ಕಪ್ಪು ಕಿವಿಯಲ್ಲಿ ನೇತಾಡುವ ಟೈಮ್ದಲ್ಲಿ ಇಷ್ಟೊಂದು ಸೌಂದರ್ಯವಾಗಿ ಕಾಣಿಸ್ತದೆ ಅಲ್ಲ, ಆ ರೀತಿ ಅವಳು ಕಾಣಿಸ್ತಾ ಇದ್ದಳು ಅಂತ ನೋಡ್ರಿ, ಎಂತ ಇಮ್ಯಾಜಿನೇಷನ್ ನೋಡ್ರಿ. ಸೊ ಬ್ಯೂಟಿ ಟು ರಿಚ್ ಫಾರ್ ಯು, ಸೌಂದರ್ಯ ಬಹಳಷ್ಟು ಶ್ರೀಮಂತವಾಗಿತ್ತು, ಫಾರ್ ಅರ್ತ್ ಟು ಡಿಯರ್, ಮತ್ತು ಅವಳ ಸೌಂದರ್ಯವು ಭೂಮಿಗೆ ಬಹಳಷ್ಟು ಪ್ರೀತಿಯವಾಗಿತ್ತು ಅಂತಲೂ ಅರ್ಥ ಆಗುತ್ತೆ. ಇಲ್ಲ ಸರ್, ಇನ್ನೊಂದು ಮೀನಿಂಗ್ ಏನಂತಂದ್ರೆ, ಅರ್ತ್ ಟು ಡಿಯರ್ ಮೀನಿಂಗ್ ಅಂತಂದ್ರೆ ಡಿವೈನ್, ಅವಳ ಒಂದು ದೈವಿಕವಾದ ಪ್ರೀತಿಯನ್ನು ವ್ಯಕ್ತಪಡಿಸುವಂಥದ್ದು, ಅವಳ ಸೌಂದರ್ಯವು ದೈವಾತ್ಮಕವಾಗಿತ್ತು, ದೈವಿಕವಾಗಿತ್ತು ಅಂತ ಕೂಡ ನಾವು ಹೇಳ್ಬೋದು. ಅಷ್ಟೊಂದು ಸೌಂದರ್ಯ, ಅಷ್ಟೊಂದು ಸೌಂದರ್ಯ ಅದ್ಭುತವಾಗಿತ್ತು ಅಂತ ವ್ಯಕ್ತಪಡಿಸಿದ್ದಾನೆ. ಓಕೆ, ನೆಕ್ಸ್ಟ್ ಫಿಫ್ತ್ ಲೈನ್ ನೋಡಿ, ಸೋ ಶೋಸ್ ಅ ಸ್ನೋವಿ ಡೌ ಟ್ರೂಪಿಂಗ್ ವಿತ್ ಕ್ರೌಸ್. ಅರೆ, ಸೋ ಶೋಸ್, ಅವಳು ಯಾವ ರೀತಿ ಕಾಣ್ತಾ ಇದ್ರು ಅಂತಂದ್ರೆ, ಎ ಸ್ನೋವಿ ಡೌ, ಡೌ ಅಂದ್ರೆ ನಿಮ್ಗೆ ಗೊತ್ತು, ಡೌ ಅಂದ್ರೆ ಪಾರಿವಾಳ, ಸ್ನೋವಿ ಅಂದ್ರೆ ಹಿಮ. ಯಾವ ರೀತಿ ಶ್ವೇತ ಬಣ್ಣದ ಪಾರಿವಾಳ ಇರುತ್ತೆ ನೋಡ್ರಿ, ಬೆಳ್ಳನೆಯ ಪಾರಿವಾಳ, ಅದು ಎಲ್ಲಿ ಅಂದ್ರೆ ಟ್ರೂಪಿಂಗ್ ಮಾಡ್ತಾ ಇದೆ, ಎಲ್ಲಿ ಗುಂಪು ಗುಂಪಾಯಿ ಹೋಗುವಂತದ್ರೆ, ವಿತ್ ಕ್ರೌಸ್ ಅಂತ, ಕಾಗೆಗಳ ನಡುವೆ ಒಂದು ಬೆಳ್ಳನೆಯ ಪಾರಿವಾಳವು ಹೋಗ್ತಾ ಇದೆಯಲ್ಲ, ಆ ರೀತಿ ಅವಳು ಕಾಣಿಸ್ತಾ ಇತ್ತು. ಅಂದ್ರೆ ಇಲ್ಲಿ ಸ್ನೋವಿ ಡೌ ಅಂದ್ರೆ ಯಾರು ಗೊತ್ತಾಯ್ತಾ, ಜೂಲಿಯೆಟ್. ಓಕೆ, ಕಾಗೆಗಳಂದ್ರೆ ಅವಳ ಏನು ಡ್ಯಾನ್ಸರ್ಸ್ ಅಲ್ಲಿ ಇರ್ತಾರೆ ನೋಡ್ರಿ, ಅವರ ಸುತ್ತಮುತ್ತ ಇದ್ದಂತ ಸ್ನೇಹಿತರಿಗೆ ಆ ರೀತಿ ಕತ್ತಿದ್ದಾರೆ. ಆ ಕ್ರೌಸ್ ಗಳ ನಡುವೆ ಇವಳು ಪಾರಿವಾಳದಂತ, ಅದು ಸ್ನೋವಿ ಡೌ ಅಂತ ಕಾಣಿಸ್ತಾ ಇದ್ದು. ಓಕೆ, ಅದಕ್ಕೆ ನಾನು ಬಿಡುವ ಪಿಕ್ಚರ್ನ ಎಡಿಟ್ ಮಾಡ್ಕೊಂಡಿದ್ದೀನಿ ಅರ್ಥ ಆಗ್ಲಿ ಅಂತೇಳಿ. ಸೊ ಇವೆಲ್ಲ ಕ್ರೌಸ್ ಇದ್ದವು, ಅದರಲ್ಲಿ ಒಂದು ಪಾರಿವಾಳ ಬಂದ್ರೆ ಡೌ, ಅದು ವೈಟ್ ಸ್ನೋವಿ ಡೌ ಇದ್ರೆ ಆ ರೀತಿ ಇವಳು ಕಾಣಿಸ್ತಾ ಇದ್ದಳು ಅಂತ ಹೇಳ್ತಿದ್ದಾರೆ. ಆಸ್ ಯೋಂಡರ್ ಲೇಡಿ, ಅಲ್ಲಿರುವಂತ ಲೇಡಿ, ಲೇಡಿ ಅಂದ್ರೆ ರೋಮಿಯೋ, ಸಾರಿ ಲೇಡಿ ಅಂದ್ರೆ ಇಲ್ಲಿ ಜೂಲಿಯೆಟ್, ಓವರ್ ಹರ್ ಫೆಲೋ ಶೋಸ್, ಅಲ್ಲಿರುವಂತ ಫೆಲೋ ಶೋಸ್ ಇದ್ರಲ್ಲ, ಅವಳ ಸುತ್ತಮುತ್ತಲ ಇದ್ದಂತ ಏನು ಫ್ರೆಂಡ್ಸ್ ಗಳ ನಡುವೆ ಅವಳು ಸ್ನೋವಿ ಡೌ ರೀತಿ ಕಾಣ್ತಾ ಇದ್ದಳು. ಯೋಂಡರ್ ಲೇಡಿ ಮೀನ್ಸ್ ಹಿಯರ್ ಜೂಲಿಯೆಟ್. ಓಕೆ, ಈ ರೀತಿ ಅವಳು ಕಾಣ್ತಾ.
ಹೇಳ್ತಾ ಇರ್ತಾರೆ ಅಂತ. ನೆಕ್ಸ್ಟ್ ಏನಾಯ್ತು, ರೋಮನ್ ಮತ್ತೆ ಹೇಳ್ತಾರೆ ದ ಮೇಜರ್ ಡನ್, ದ ಮೇಜರ್ ಡನ್, ದ ಮೇಜರ್ ಡನ್ ಅಂತಂದ್ರೆ ಇಲ್ಲಿ ಮೀನಿಂಗ್ ಡ್ಯಾನ್ಸ್ ಎಂಟರ್ ಅಂತ. ಡ್ಯಾನ್ಸ್ ಮಾಡ್ತಾ ಇರ್ತಾರಲ್ಲ ಅವರು, ಅದು ಮುಗಿಯುತ್ತೆ. ಐ ಶಾಲ್ ವಾಚ್ ಅವರ್ ಪ್ಲೇಸ್ ಆಫ್ ಸ್ಟ್ಯಾಂಡ್, ಐ ಲ್ ಅಂತ ಕೂಡ ಕರಿಬಹುದು ಶಾರ್ಟ್ಕಟ್ ಆಗಿ. ಯಾವಾಗ ಡ್ಯಾನ್ಸ್ ಮುಗಿತದಲ್ಲ ನಾನು ಅವಳನ್ನು ನೋಡುತ್ತೇನೆ. ಐ ಶಾಲ್ ವಾಚ್ ಅವರ್ ಪ್ಲೇಸ್ ಆಫ್ ಸ್ಟ್ಯಾಂಡ್, ಅವಳು ನಿಂತ ನಿಲುವನ್ನು ನೋಡುತ್ತೇನೆ, ನಿಂತ ಸ್ಥಾನವನ್ನು ನೋಡುತ್ತೇನೆ. ಆ್ಯಂಡ್ ಟಚಿಂಗ್ ಹರ್ಸ್, ಮತ್ತು ನಾನು ಅವಳನ್ನು ಮುಟ್ಟಬೇಕನಿಸುತ್ತದೆ, ಮುಟ್ಟುತ್ತೇನೆ ಅವಳನ್ನ. ಮುಟ್ಟಿದ ನಂತರ ಏನಾಗುತ್ತದೆ ಅಂದ್ರೆ ಮೇಕ್ ಬ್ಲಾಸ್ಟ್ ಮೈ ರೂಡ್ ಹ್ಯಾಂಡ್, ಅವಳನ್ನ ಮುಟ್ಟಿದ ತಕ್ಷಣ ನನ್ನ ರೂಡ್ ಹ್ಯಾಂಡ್ಗಳು ಬ್ಲೆಸ್ಡ್ ಆಗುತ್ತವೆ, ಆಶೀರ್ವದಿಸಲ್ಪಡುತ್ತವೆ. ನಾವು ಬ್ಲೆಸ್ಡ್ ಅಂತಲೂ ಅನ್ಬೋದು, ಬ್ಲೆಸ್ಡ್ ಅಂತ ಕೂಡ ಅನ್ಬೋದು, ಫೊನೆಟಿಕ್. ಓಕೆ, ರೆಡಿಂಗ್ ದಲ್ಲಿ ಕೊಟ್ಟಿರ್ತೀನಿ, ಫೊನೆಟಿಕ್. ಸೊ ಯಾವ ರೀತಿ ಉಚ್ಚಾರ ಮಾಡ್ಬೇಕು ಅನ್ನೋದು ಹೇಳ್ಕೊಡುತ್ತದೆ. ಸೊ ರೂಡ್ ಹ್ಯಾಂಡ್, ನನ್ನ ಒಂದು ರೂಡ್ ಹ್ಯಾಂಡ್ ಏನಿದೆಯಲ್ಲ, ಒರಟಾದ ಕೈಗಳು, ಅಸಭ್ಯವಾದ ಕೈಗಳು, ಅವಳನ್ನು ಮುಟ್ಟಿದ ತಕ್ಷಣ ಬ್ಲೆಸ್ಡ್ ಆಗುತ್ತೆ ನೋಡಿ. ಎಂತ ಒಂದು ಆಧ್ಯಾತ್ಮಿಕ, ಎಂತ ಒಂದು ದೈವಾತ್ಮಕ ವರ್ಡ್ಸ್ಗಳಿದಾವೆ ನೋಡಿ. ಪ್ರೀತಿಗೆ ಎಂತ ಒಂದು ಲೌಕಿಕವಾದದಲ್ಲ, ಅಲೌಕಿಕವಾದ ಪ್ರೀತಿಯನ್ನು ಯಾವ ರೀತಿ ವ್ಯಕ್ತಪಡಿಸಿದ್ದಾರೆ ನೋಡ್ರಿ. ರೋಮಿಯೋ ಅವಳನ್ನ ಮುಟ್ಟಿದ ತಕ್ಷಣ ಅವಳು ನಿಂತ ಜಾಗವು ಒಂದು ಒಂದು ಹೋಲಿ ಪ್ಲೇಸ್ ಅಂತ ಕಾಣಿಸ್ತಾ ಇತ್ತು. ಆಮೇಲೆ ಅವಳನ್ನ ಮುಟ್ಟಿದ ತಕ್ಷಣ ನನ್ನ ರೂಡ್ ಅನ್ಬೋದು. ಹೀಸ್ ಆಲ್ಸೋ ಕಿಂಗ್, ಆತನು ಕೂಡ ಒಬ್ಬ, ಹೀಸ್ ಆಲ್ಸೋ ಪ್ರಿನ್ಸ್, ಆತ ಕೂಡ ಒಬ್ಬ ರಾಜಕುಮಾರ ಆಗಿದ್ರು ಕೂಡ ಆತನ ರೂಡ್ ಹ್ಯಾಂಡ್ ಬ್ಲೆಸ್ಡ್ ಆಗ್ತಾವೆ ಅವಳನ್ನು ಮುಟ್ಟಿದ ತಕ್ಷಣ ಅಂತ ಹೇಳಿ ಈ ರೀತಿ ವ್ಯಕ್ತಪಡಿಸ್ತಾರೆ. ಓಕೆ, ನೆಕ್ಸ್ಟ್ ನೋಡಿ. ಡಿಡ್ ಮೈ ಹಾರ್ಟ್ ಲವ್ ಟಿಲ್ ನೌ, ಇಲ್ಲಿವರೆಗೂ ನನ್ನ ಹೃದಯ ಯಾರನ್ನಾದರೂ ಪ್ರೀತಿಸ್ತಾ, ಇಲ್ಲಿವರೆಗೂ ಇಲ್ಲಿ ತನಕ ನನ್ನ ಹೃದಯ ಯಾರನ್ನಾದರೂ ಪ್ರೀತಿಸ್ತಾ ಅಂತ ಕ್ವಶನ್ ಮಾಡ್ಕೋತಾ ಇದ್ದಾರೆ. ಸೊ ರೋಮಿಯೋ ಈಸ್ ಆಸ್ಕಿಂಗ್ ಕ್ವಶನ್ ಹಿಮ್ಸೆಲ್ಫ್, ತನ್ನ ಸ್ಥಾನಕ್ಕೆ ಕ್ವಶನ್ ಮಾಡ್ಕೋತಾ ಇದ್ದಾನೆ. ನನ್ನ ಹೃದಯ ಇಲ್ಲಿವರೆಗೆ ಯಾರಿಗಾದ್ರೂ ಪ್ರೀತಿಸ್ತಾ, ನಿಜವಾಗ್ಲೂ ಪ್ರೀತಿಸ್ತಾ ಅಂತ. ಫಾಸ್ಟ್ ವೇರ್ ಇಟ್ ಸೈಟ್, ಈ ದೃಶ್ಯವರೆಗೂ ನನ್ನ ನಿಜವಾದ ಪ್ರೀತಿ ಹುಟ್ಟಿತ ಅಂತ ಕೇಳ್ತಾ ಇದ್ದಾನೆ. ತನ್ನ ಸ್ಥಾನ ಚೆಕ್ ಮಾಡ್ಕೋತಾ ಇದ್ದಾನೆ, ತನ್ನ ಸ್ಥಾನ ಕ್ವಶನಿಂಗ್ ಮಾಡ್ಕೋತಾ ಇದ್ದಾನೆ. ಫಾರ್ ಐ ನೇರ್ ಸಾ ಟ್ರೂ ಬ್ಯೂಟಿ, ನಾನ್ ನೆವರ್ ಅಂತ ಕೂಡ ಅನ್ಬೋದು, ಅದನ್ನು ನೆವರ್ ಯಾವ ಸಂದರ್ಭದಲ್ಲಿ, ಇಲ್ಲಿವರೆಗೂ ನಾನು ನೋಡೇ ಇಲ್ಲ, ನೆಗೆಟಿವ್ ಇದು. ಸೊ ನೆವರ್ ಸಾ ಟ್ರೂ ಬ್ಯೂಟಿ, ಇಲ್ಲಿವರೆಗೂ ನಾನು ಇಂಥ ಒಂದು ನಿಜವಾದ ಸೌಂದರ್ಯವನ್ನು ನೋಡೇ ಇಲ್ಲ. ಟಿಲ್ ದಿಸ್ ನೈಟ್, ಈ ರಾತ್ರಿವರೆಗೂ ಇಲ್ಲಿವರೆಗೂ ನಾನು ಅಂಥ ಸೌಂದರ್ಯವನ್ನು ನೋಡಲೇ ಇಲ್ಲ ಅಂತ ಹೇಳಿ ಅಂತ ಹೇಳ್ತಾ ಇದ್ದಾನೆ. ಸೊ ಇದು ನನ್ನ ನಿಜವಾದ ಪ್ರೀತಿಯಾಗಿದೆ, ಮತ್ತು ಇಂಥ ಸೌಂದರ್ಯವನ್ನು ನನ್ನ ಜೀವನದಲ್ಲೇ ನೋಡಿಲ್ಲ ಅಂತೇಳಿ ಆತ ಹೇಳ್ತಾ ಇದ್ದಾನೆ ರೋಮಿಯೋ. ಸೊ ನೆವರ್ ಅಂದರೆ ಇದು ನೆಗೆಟಿವ್, ಎವರ್ ಅಂದರೆ ಪಾಸಿಟಿವ್. ಓಕೆ, ಆ್ಯಂಡ್ ಇದು ಆ್ಯಕ್ಟ್ ಫಸ್ಟ್ ಸೀನ್ ಫಿಫ್ತ್ದಲ್ಲಿ ಇದ್ದಂಥದ್ದು ಇಷ್ಟು. ಓಕೆ, ಟೋಟಲ್ 10 ಲೈನ್ಸ್ ಅದೇ ಇಷ್ಟೇ. ಇದಾದಂತ ಜೂಲಿಯೆಟ್ ಅವರದು. ಸೊ ಜೂಲಿಯೆಟ್ ಏನಂತ ಹೇಳ್ತಾರೆ ನೋಡ್ರಿ ಇಲ್ಲಿ, ಅದು ಅವರ ಪ್ರೀತಿಯನ್ನು ವ್ಯಕ್ತಪಡಿಸದ. ಸೊ ಇಲ್ಲಿ ಜೂಲಿಯೆಟ್ ಅವರು ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ ಏನಂತಂದ್ರೆ, ಕಮ್ ನೈಟ್ ಕಮ್ ರೋಮಿಯೋ ಕಮ್. ವಾ ನೋಡಿ, ನಮಗೆ ಮುಂಚೆನೆ ಗೊತ್ತಿದೆ ಅವರಿಬ್ರು ಭೇಟಿ ಆಗ್ಬೇಕಾದ್ದು. ದೇ ಬೋತ್ ಬಿಲಾಂಗ್ಸ್ ಟು ರೈವಲ್ಸ್ ಫ್ಯಾಮಿಲಿ, ಇಬ್ರು ಶತ್ರುತ್ವ ಫ್ಯಾಮಿಲಿಗೆ ಸಂಬಂಧಪಟ್ಟದವರಾಗಿರ್ತಾರೆ. ಸೊ ಅವರು ಭೇಟಿ ಆಗೋದೆ ಕದ್ದು ಮುಂಚೆ ರಾತ್ರಿಯಲ್ಲಿ ಭೇಟಿ ಆಗ್ತಿರ್ತಾರೆ. ಅದಕ್ಕಾಗಿ ಜೂಲಿಯಟ್ ಶಿ ಈಸ್ ಕಾಲಿಂಗ್ ನೈಟ್, ರಾತ್ರಿಯನ್ನು ಕರಿತಾ ಇದ್ದಾಳೆ ಏನಂತಂದ್ರೆ, ಕಮ್ ನೈಟ್ ರಾತ್ರಿ ಬಾ, ಕಮ್ ರೋಮಿಯೋ ಅಂದ್ರೆ ರಾತ್ರಿ ಬಾ ಅಂದ್ರೆ ರೋಮಿಯೋ ಬಾ, ಕಮ್ ಬಾ. ದೋ ಡೇ ಇನ್ ನೈಟ್, ನೀನು ಬಂದರೆ ರಾತ್ರಿಯಲ್ಲಿ ಹಗಲು ಬಂದಂತೆ. ರಾತ್ರಿಯಲ್ಲಿ ಹಗಲು ಬಂದಂತೆ, ದೋ ಅಂತಂದ್ರೆ ಇಲ್ಲಿ ಯಾರು, ರೋಮಿಯೋ. ರಾತ್ರಿಯಲ್ಲಿ ಯಾವ ರೀತಿ ಹಗಲು ಬರುತ್ತದೆ ಅಲ್ಲ, ಆ ರೀತಿ ನೀನು ಬಂದಂತೆ ಅಂತ ಹೇಳ್ತಿದ್ದಾರೆ. ಓಕೆ, ಕಮ್ ನೈಟ್ ಕಮ್ ರೋಮಿಯೋ ಕಮ್, ದೋ ಡೇ ಇನ್ ನೈಟ್, ಫಾರ್ ದೋ ವಿಲ್ ಟು ಲೈ ಅಪಾನ್ ದ ವಿಂಗ್ಸ್ ಆಫ್ ನೈಟ್. ವಾವ್, ಎಂತ ಕಲ್ಪನೆ ನೋಡ್ರಿ. ಫಾರ್ ದೋ ವಿಲ್ಟ್ ಅಂತ, ದೋ ವಿಲ್ಟ್, ವಿಲ್ಟ್ ಅನ್ನೋದು ಸಪ್ರೇಟ್ ಮೀನಿಂಗ್ ತೆಗೆದು ನೋಡ್ಬೇಡಿ, ಡೋಂಟ್ ಸಿ ದ ಮೀನಿಂಗ್ ಇನ್ ಡಿಕ್ಷನರಿ. ಸಪ್ರೇಟ್ ವಿಲ್ಟ್ ಅಂದ್ರೆ ಏನ್ ಸರ್ ದೋ ಅಂದ್ರೆ ಹಂಗ್ ಅಂತ ನೋಡ್ಬೇಡಿ. ನೀವು ನೋಡೋದಾದ್ರೆ ಈ ರೀತಿ ಮೀನಿಂಗ್ ನೋಡಿ, ದೋ ವಿಲ್ಟ್ ಅಂತ ನೋಡಿ, ಯು ವಿಲ್ ಗೆಟ್ ದ ಕರೆಕ್ಟ್ ಮೀನಿಂಗ್. ದೋ ವಿಲ್ಟ್ ಮೀನ್ಸ್ ಯು ವಿಲ್ ಅಂತ ಹೇಳಿ. ಸೊ ನೀನು ಲೈ ಅಪ್ ಆನ್ ದ ವಿಂಗ್ಸ್ ಆಫ್ ನೈಟ್, ರಾತ್ರಿಯ ರೆಕ್ಕೆಗಳ ಮೇಲೆ ಮಲಗಿದಂತೆ ಕಾಣಿಸ್ತಾ ಇದ್ದಾನೆ. ರಾತ್ರಿಯ ರೆಕ್ಕೆಗಳ ಮೇಲೆ ಹಗಲು ಮಲಗಿದಂತೆ ಯಾರು, ರೋಮಿಯೋ ಕಾಣಿಸ್ತಿದ್ದಾರಂತ. ಸೊ ಬಾ ರಾತ್ರಿಯೇ, ಬಾ ರೋಮಿಯೋ, ನೀನು ಬಂದರೆ ರಾತ್ರಿಯಲ್ಲಿ ಹಗಲು ಬಂದಂತೆ ಆಗುತ್ತದೆ ನನಗೆ, ಮತ್ತು ರಾತ್ರಿ ರೆಕ್ಕೆಗಳ ಮೇಲೆ ಹಗಲು ಮಲಗಿದಂತೆ ಕಾಣಿಸ್ತದೆ ಅಂತ. ಎಂತ ಕಲ್ಪನೆ ನೋಡ್ರಿ. ಇದಕ್ಕಾಗಿ ನಾನು ಬ್ಯೂಟಿಫುಲ್ ಪಿಕ್ಚರ್ ಅನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಲೈ ಅಂದ್ರೆ ಫಾಲ್ ಅಂತ ಬೀಳೋದು, ಇನ್ನೊಂದು ಲೈ ಅಂದ್ರೆ ನಿಮ್ಗೆ ಗೊತ್ತು ಸುಳ್ಳು ಹೇಳೋದು ಕೂಡ ಲೈ ಅಂತ ನಾವು ಕರಿತೇವೆ. ಓಕೆ, ಇದಕ್ಕಾಗಿ ಬ್ಯೂಟಿಫುಲ್ ಪಿಕ್ಚರ್ ವಿಂಗ್ಸ್ ಆಫ್ ನೈಟ್ಗೆ ನಾನು ಈ ಪಿಕ್ಚರ್ನ ಯೂಸ್ ಮಾಡ್ಕೊತಾ ಇದ್ದೇನೆ. ಸೊ ರಾತ್ರಿಯ ರೆಕ್ಕೆಗಳ ಮೇಲೆ, ವಿಂಗ್ಸ್ ಆಫ್ ನೈಟ್ ಮೇಲೆ ಆತ ಮಲಗಿದಂತೆ, ಅದು ಹಗಲು ಬಂದಂತೆ ಆಗುತ್ತದೆ ಅಂತ
ಹೇಳಿ ಜೂಲಿಯೆಟ್ ತನ್ನ ಪ್ರೀತಿನ ವ್ಯಕ್ತಪಡಿಸ್ತಾರೆ. ನೋಡಿ ಮತ್ತೆ ಜೂಲಿಯೆಟ್ ಹೇಳ್ತಾಳೆ, ವೈಟರ್ ದ್ಯಾನ್ ನ್ಯೂ ಸ್ನೋ, ನೀನು ಯಾವ ರೀತಿ ಕಾಣಿಸ್ತಿದ್ದೀಯ ಅಂತಂದ್ರೆ ರಾತ್ರಿಯಲ್ಲಿ ನೀನು ಬಂದರೆ ಆ ನ್ಯೂ ಸ್ನೋ ಏನಿದೆ ಅಲ್ಲ, ನ್ಯೂ ಸ್ನೋ ಸ್ನೋ ಅಂತ ನಿಮ್ಗೆ ಗೊತ್ತು ಹಿಮ, ಅದು ಹೊಸ ಹಿಮ ಅಂತ, ತಾಜಾ ಹಿಮ, ಅದಕ್ಕಿಂತಲೂ ವೈಟರ್ ಆಗಿ ಕಾಣಿಸ್ತಾ ಇದ್ದೀಯಾ. ನೋಡಿ ವೈಟರ್ ದ್ಯಾನ್ ಕಂಪ್ಯಾರಿಟಿವ್ ಡಿಗ್ರಿ. ಓಕೆ, ಗ್ರಾಮರ್ ಹೇಳ್ಬೇಕಾದ್ರೆ ನಾನು ಹೇಳ್ತೀನಿ, ಗ್ರಾಮರ್ ಬಗ್ಗೆ ನಾನು ಕೆಲವು ವಿಡಿಯೋಗಳನ್ನು ಮಾಡಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಸೊ ನ್ಯೂ ಸ್ನೋ ಅದು ತಾಜಾ ಸ್ನೋ, ಅದಕ್ಕಿಂತಲೂ ನೀನು ವೈಟರ್ ಆಗಿ ಕಾಣಿಸ್ತಾ ಇದ್ದೀಯಾ, ಎದರ ಮೇಲೆ ಆನ್ ಎ ರೇವನ್ಸ್ ಬ್ಯಾಕ್ ಅಂತ. ಇಲ್ಲಿ ಇದ್ರ ಕೂಡ ನಾನು ಮೀನಿಂಗ್ ಹೇಳ್ತೀನಿ, ರೇವನ್ಸ್ ಅಂತಂದ್ರೆ ಆಕ್ಚುಲಿ ಕಾಗೆ, ಕಾಗೆ ಅನ್ನೋದು ಕಪ್ಪು ಬಣ್ಣದಾಗಿರುತ್ತೆ, ಮತ್ತು ರಾತ್ರಿ ಕೂಡ ಕತ್ತಲು ಕಪ್ಪು ಬಣ್ಣ ಅಂತ ಅನ್ಕೋರಿ. ಆ ಕತ್ತಲಿನಲ್ಲಿ ಅಥವಾ ಆ ಕಾಗೆ ಮೇಲೆ ಯಾವ ರೀತಿ ತಾಜಾ ಹಿಮ ಬಿದ್ದಿರ್ತದೆ ನೋಡ್ರಿ, ಆ ಹಿಮ ಎಷ್ಟು ಸುಂದರವಾಗಿ ಕಾಣಿಸ್ತದೆ ಅಲ್ಲ, ಆ ರೀತಿ ರಾತ್ರಿಯಲ್ಲಿ ನೀನು ಬಂದರೆ ರೋಮಿಯೋ, ಆ ಹಿಮ ಅದು ಏನು ತಾಜಾ ಹಿಮಗಿಂತಲೂ ನೀನು ಸುಂದರವಾಗಿ ಕಾಣಿಸ್ತಾ ಇದೀಯಾ ಅಂತ ಹೇಳಿ ಹೇಳ್ತಿದ್ದಾರೆ. ಓಕೆ, ಕಮ್ ಜೆಂಟಲ್ ನೈಟ್, ನೋಡ್ರಿ ಎಂತ ಸೌಮ್ಯವಾಗಿ ಕರಿತಿದ್ದಾರೆ, ಕಮ್ ಬಾ ಜೆಂಟಲ್ ನೈಟ್, ವಾ ಸೌಮ್ಯವಾದ ರಾತ್ರಿ ಬಾ, ಕಮ್ ಬಾ ಲವಿಂಗ್ ನನ್ನ ಪ್ರೀತಿಯೇ ರಾತ್ರಿಯೇ ಬಾ. ನೋಡಿ ಅವಳಿಗೆ ಶಿ ಇಸ್ ವೆರಿ ಲೈಕಿಂಗ್, ಅವಳಿಗೆ ರಾತ್ರಿ ಕಂಡ್ರೆ ಬಹಳಷ್ಟು ಇಷ್ಟ ಆಗ್ತಾ ಇದೆ, ಯಾಕಂದ್ರೆ ಬೋತ್ ದೇ ಆರ್ ಮೀಟಿಂಗ್ ಇನ್ ದ ನೈಟ್ ನೋ, ಸೊ ಇಬ್ಬರು ಕೂಡ ರಾತ್ರಿ ಭೇಟಿ ಆಗ್ತಿರ್ತಾರಲ್ಲ, ಸೊ ಅದಕ್ಕಾಗಿ ಅವಳಿಗೆ ನೈಟ್ ಕಂಡ್ರೆ ಬಹಳಷ್ಟು ಇಷ್ಟ ಆಗಿರ್ತದೆ, ಅದಕ್ಕಾಗಿ ಕಮ್ ಜೆಂಟಲ್ ನೈಟ್ಸ್, ಜೆಂಟಲ್ ನೈಟ್ಸ್ ಸೌಮ್ಯವಾದ ರಾತ್ರಿ ಬಾ, ಕಮ್ ಲವಿಂಗ್ ನನ್ನ ಪ್ರೀತಿಯ ರಾತ್ರಿ ಬಾ. ಅಂಡ್ ಮತ್ತೆ ಅದಕ್ಕೆ ಹೊಗಳ್ತಾಳೆ ನೋಡ್ರಿ, ಎಷ್ಟು ಚೆನ್ನಾಗಿ ಹೊಗಳ್ತಾಳೆ ಅಂದ್ರೆ, ಬ್ಲ್ಯಾಕ್ ಬ್ರೌಡ್ ನೈಟ್, ಬ್ಲ್ಯಾಕ್ ಬ್ರೌಡ್ ನೈಟ್. ಸೊ ಬ್ಲ್ಯಾಕ್ ಅಂದ್ರೆ ಗೊತ್ತು ನಿಮಗೆ, ಕಪ್ಪು, ಬ್ರೌಡ್ ಅಂದ್ರೆ ಐಬ್ರೋ ಅಂತ ಕರಿತೇವೆ ನೋಡ್ರಿ ಹುಬ್ಬಿಗೆ, ಸೊ ಐಬ್ರೋ ಅಂತ ಕರಿತೇವಲ್ಲ, ಕಪ್ಪು ಬಣ್ಣದ ಹುಬ್ಬಿನ ರಾತ್ರಿ ಬಾ. ನೋಡಿ ಎಷ್ಟೊಂದು ಕರಿತಾ ಇದ್ದಾಳೆ, ಓಕೆ ಇಲ್ಲಿ ಜೆಂಟಲ್ ನೈಟ್ ಅಂತ ಕರಿತಿದ್ದಾಳೆ, ಎಷ್ಟೊಂದು ಕವಿ ಏನನ್ನು ಯೂಸ್ ಮಾಡಿದ್ದಾರೆ ನೋಡ್ರಿ ರಾತ್ರಿಗೆ. ಇಲ್ಲಿ ನೋಡಿ ನೈಟ್ಗೆ ರೇವನ್ಸ್ ಬ್ಯಾಕ್ ಅಂತ ಕರಿತಾನೆ, ಬ್ಲ್ಯಾಕ್ ಬ್ರೌಡ್ ನೈಟ್ ಅಂತ ಕರಿತಾನೆ, ಲವಿಂಗ್ ಅಂತ ಕರಿತಾ ಇದ್ದಾನೆ, ಹೌದಲ್ಲ ಜೂಲಿಯೆಟ್ ಆ ರೀತಿ ವ್ಯಕ್ತಪಡಿಸ್ತಾಳೆ, ಸೊ ಬಾ ಅಂತ ಹೇಳಿ ಕರಿತಾ ಇದ್ದಾಳೆ. ಓಕೆ, ವೈಟರ್ ದೆನ್ ಅಂದ್ರೆ ಯಾರು ವೈಟರ್ ದೆನ್ ಇಲ್ಲಿ, ರೋಮಿಯೋ. ಅಂಡ್ ಜೂಲಿಯೆಟ್ ಮತ್ತೆ ಹೇಳ್ತಾಳೆ ಏನಂತ ನೋಡಿ, ಗಿವ್ ಮೀ ಮೈ ರೋಮಿಯೋ, ನನಗೆ ನನ್ನ ರೋಮಿಯೋನು ಕೊಟ್ಟು ಬಿಡಿ. ಸೊ ಜೂಲಿಯೆಟ್ ಹೇಳ್ತಿದ್ದಾಳೆ, ಗಿವ್ ಮೀ ಮೈ ರೋಮಿಯೋ, ನನ್ನ ರೋಮಿಯೋನ ನನಗೆ ಕೊಡಿ. ಅಂಡ್ ವೆನ್ ಐ ಶಾಲ್ ಡೈ, ನಾನು ಸತ್ತ ನಂತರ, ಓಕೆ ನನ್ನ ರೋಮಿಯೋ ನನಗೆ ಕೊಡಿ. ಹೇಗೆ ಅಂತಂದರೆ ಇಲ್ಲಿ ನೋಡಿ, ಟೇಕ್ ಹಿಮ್ ಅಂಡ್ ಕಟ್ ಹಿಮ್, ಹಿಮ್ ಹಿಮ್ ಅಂದ್ರೆ ಇಲ್ಲಿ ರೋಮಿಯೋ, ಆತನನ್ನು ತೆಗೆದುಕೊಂಡು ಹೋಗಿ ಮತ್ತು ಕಟ್ ಮಾಡಿ, ಕತ್ತರಿಸಿರಿ. ಹೇಗೆ ಅಂತಂದ್ರೆ ಔಟ್ ಇನ್ ಲಿಟಲ್ ಸ್ಟಾರ್ಸ್, ಆತನನ್ನು ಕತ್ತರಿಸಿ ಏನ್ ಮಾಡಿ, ಚಿಕ್ಕ ಚಿಕ್ಕ ನಕ್ಷತ್ರನನ್ನಾಗಿ ಮಾಡಿ. ಯಾಕೆ ಅಂತಂದ್ರೆ ಚಿಕ್ಕ ಚಿಕ್ಕ ನಕ್ಷತ್ರನನ್ನಾಗಿ ಏಕೆ ಮಾಡಬೇಕಂತಂದ್ರೆ, ಸೊ ಲೈಕ್ ಲಿಟಲ್ ಸ್ಟಾರ್ಸ್ ಈ ರೀತಿ ಮಾಡಿದೆ ಆತನಿಗೆ ಹೇಳ್ತಿದ್ದಾರೆ ಅದರ ಮೀನಿಂಗ್. ಅಂಡ್ ಹಿ ವಿಲ್ ಮೇಕ್ ದ ಫೇಸ್ ಆಫ್ ಹೆವನ್ ಸೋ ಫೈನ್, ಆತ ಹಿ ಅಂದ್ರೆ ರೋಮಿಯೋ, ಹಿ ವಿಲ್ ಮೇಕ್ ದ ಫೇಸ್, ಆತ ಏನ್ ಮಾಡ್ತಾನೆ ಅಂತಂದರೆ, ಮೇಕ್ ದ ಫೇಸ್ ಆಫ್ ಹೆವನ್, ಹೆವನ್ ಅಂದ್ರೆ ಸ್ವರ್ಗ, ಸ್ವರ್ಗದ ಮುಖವನ್ನ ಏನ್ ಮಾಡ್ತಾನೆ, ಸೋ ಫೈನ್ ಇನ್ನಷ್ಟು ಸುಂದರವಾಗಿ ಬಳಸುತ್ತಾನೆ. ನೀವು ಆತನನ್ನ ತೆಗೆದುಕೊಂಡು ಹೋಗಿ ಕತ್ತರಿಸಿ ಮತ್ತು ಆತನ ನಕ್ಷತ್ರನಾಗಿ ಮಾಡಿ ಆತ ಸ್ವರ್ಗದ ಮುಖವನ್ನ ಇನ್ನಷ್ಟು ಸುಂದರವಾಗಿ ಕಾಣುವಂತೆ ಮಾಡುತ್ತಾನೆ. ನಾವು ಎಂತ ಕಲ್ಪನೆ ನೋಡಿ, ಓಕೆ ದಟ್ ಆಲ್ ದ ವರ್ಲ್ಡ್ ವಿಲ್ ಬಿ ಇನ್ ಲವ್ ವಿತ್ ನೈಟ್, ಅವಾಗ ಎಲ್ಲ ಇಡೀ ಜಗತ್ತೇ ವರ್ಲ್ಡ್ ಎಲ್ಲ ಜಗತ್ತೇ ಎಲ್ಲರೂ ಯಾರು ಏನನ್ನ ಪ್ರೀತಿಸ್ತಾರೆ ಅಂದ್ರೆ ನೈಟ್ ಅನ್ನ ಪ್ರೀತಿಸ್ತಾರೆ, ರಾತ್ರಿಯನ್ನು ಪ್ರೀತಿಸ್ತಾರೆ. ಸೊ ಕಾಮನ್ ಆಗಿ ಜನರಿಗೆ ರಾತ್ರಿ ಅಂದ್ರೆ ಭಯ ಇರುತ್ತೆ, ರಾತ್ರಿ ಅಂದ್ರೆ ಕತ್ತಲು ಅಂದ್ರೆ ಭಯ ಇರುತ್ತೆ. ಸೊ ಯಾವಾಗ ನೀವು ಇತನನ್ನ ನಕ್ಷತ್ರನಾಗಿ ಮಾಡುತ್ತೀರೋ ಅವಾಗ ಇಡೀ ಜನ ರಾತ್ರಿಯನ್ನ ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಎಂತ ಕಲ್ಪನೆ ನೋಡಿ. ಸೊ ಈ ರೀತಿ ಅದಕ್ಕಾರ ಇಂಥ ರಾತ್ರಿಯಲ್ಲಿ ಇಂಥ ಈ ರೀತಿ ನಕ್ಷತ್ರಗಳು ಇದ್ದಾಕಾರ ಅವಾಗ ಏನಾಗುತ್ತ, ಸೊ ಇಡೀ ಜಗತ್ತೇ ಏನ್ ಮಾಡ್ತಾರ. ಸೊ ಸಾಮಾನ್ಯವಾಗಿ ಕತ್ತಲು ಅಂದ್ರೆ ಜನರಿಗೆ ಭಯ ಇರುತ್ತ, ಅಂಥವನು ಭಯವನ್ನು ಹೋಗಲಾಡಿಸಿ ಸೊ ಜನರು ಇಡೀ ಜಗತ್ತೇ ಕತ್ತಲನ್ನ ಪ್ರೀತಿಸುವಂತೆ ಮಾಡುತ್ತಾನೆ ರೋಮಿಯೋ ಅಂತ. ಸೊ ಅದಕ್ಕಾಗಿ ಈ ರೀತಿ ಇದ್ದಾಕ್ರೆ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ, ಈ ರೀತಿ ಸುಂದರವಾದ ರಾತ್ರಿ ಇದ್ದಾಕ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಓಕೆ, ಸೊ ಆ್ಯಂಡ್ ಪೇ ನೋ ವರ್ಷಿಪ್ ಟು ದಿ ಗ್ಯಾರಿಶ್ ಸರ್, ಆ್ಯಂಡ್ ಪೇ ನೋ ವರ್ಷಿಪ್ ಟು ದಿ ಗ್ಯಾರಿಶ್ ಸರ್, ಅವಾಗ ಯಾವ ಜನರು ಕೂಡ ಆ ಗ್ಯಾರಿಶ್ ಸನ್ ಅನ್ನ ಅಂದ್ರೆ ಹೊಳೆಯುವಂತ ಸನ್ ಅನ್ನ ಪೂಜೆ ಮಾಡೋದಿಲ್ಲ, ಯಾರು ಪೂಜೆ ಮಾಡೋದ ಅವಶ್ಯಕತೆನೇ ಇಲ್ಲ, ಎಲ್ಲರೂ ರಾತ್ರಿಯನ್ನ
ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿ ಆತನನ್ನು ಮಾಡಿ ಅಂತೇಳಿ ಜೂಲಿಯಟ್ ಹೇಳ್ತಾ ಇದ್ದಾರೆ. ಓಕೆ, ಆಕ್ಟ್ 3 ಸೇನ್ 2. ಓಕೆ, ಇಷ್ಟು ಪೊಯಮ್ ನಿಮಗೆ ಇರುವಂಥದ್ದು. ಇಲ್ಲಿಗೆ ನಿಮ್ಮ ಪೊಯಮ್ ದಿಸ್ ಪೊಯಮ್ ಬ್ಯೂಟಿಫುಲ್ ಪೊಯಮ್ನ. ಸೊ ಅದರ ಸಮರಿ ನೋಡೋಣ. ಸಮರಿಯನ್ನು ನೋಡೋಕ್ಕಿಂತ ಮುಂಚೆ ನಾವು ವಿಲಿಯಂ ಶೇಕ್ಸ್ಪಿಯರ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ತಿಳ್ಕೊಳ್ಳೇಬೇಕು. ಏನಂದ್ರೆ ಇವರು ವಿಲಿಯಂ ಶೇಕ್ಸ್ಪಿಯರ್ ಅವರು, ಇವರು ನಮ್ಮ ಒನ್ ಆಫ್ ಮೈ ಫೇವರೇಟ್ ಇಂಗ್ಲಿಷ್ ಪೋಯೆಟ್ಸ್ ಕೂಡ. ಸೊ ಇವರು ವಿಲಿಯಂ ಶೇಕ್ಸ್ಪಿಯರ್ 1564-1616 ಈಸ್ ಆನ್ ಇಂಗ್ಲಿಷ್ ಪೋಯೆಟ್ ಅಂತ ಕರೀತಾರೆ. ಇಂಗ್ಲಿಷ್ ಪೋಯೆಟ್ ಅಂದ್ರೆ ಇಂಗ್ಲೆಂಡ್ ಪೋಯೆಟ್ವರೆಗೆ ಇಂಗ್ಲಿಷ್ ಕವಿಗಳು ಅಂತ ಕರಿತೀವಿ. ಆ್ಯಂಡ್ ಪ್ಲೇ ರೈಟ್ ಕೂಡ ಆಗಿದ್ದರು. ಇವರು ನಾಟಕರು, ಪ್ರಸಿದ್ಧ ನಾಟಕರು. ಆ್ಯಂಡ್ ವೈಡ್ಲಿ ರೆಕಾರ್ಡೆಡ್ ಆಸ್ ದ ಗ್ರೇಟೆಸ್ಟ್ ರೈಟರ್ ಇನ್ ದಿ ಇಂಗ್ಲಿಷ್ ಲ್ಯಾಂಗ್ವೇಜ್, ಇಡೀ ನಮ್ಮ ಇಂಗ್ಲಿಷ್ ಸಾಹಿತ್ಯದಲ್ಲಿನ ಭಾಷೆಯಲ್ಲಿನ ಗ್ರೇಟೆಸ್ಟ್ ರೈಟರ್ ಅಂತ ನಾವು ಕರಿತೇವೆ. ಆ್ಯಂಡ್ ದ ವರ್ಲ್ಡ್ಸ್ ಪ್ರೀ ಎಮಿನೆಂಟ್ ಡ್ರಾಮಟಿಸ್ಟ್, ಇಡೀ ನಮ್ಮ ಜಗತ್ತಿನಲ್ಲೇ ಸರ್ವಶ್ರೇಷ್ಠವಾದಂಥ ಡ್ರಾಮಟಿಸ್ಟ್ ಆಗಿದ್ದಾರೆ, ನಾಟಕಕಾರ ಇವರಾಗಿದ್ದಾರೆ. ಸ್ವಲ್ಪ ಆಯ್ತು ಅಂತಂದರೆ ವಿಲಿಯಂ ಶೇಕ್ಸ್ಪಿಯರ್ ಅವರು ಈಸ್ ಆಫನ್ ಕಾಲ್ಡ್ ಇಂಗ್ಲೆಂಡ್ಸ್ ನ್ಯಾಷನಲ್ ಪೋಯೆಟ್ ಅಂತ ಕರಿತಿದ್ರು. ಇಂಗ್ಲೆಂಡ್ನ ಒಂದು ರಾಷ್ಟ್ರೀಯ ಕವಿ ಅಂತ ಕರಿತಿದ್ರು. ಸೊ ನಮ್ಮ ದೇಶದಲ್ಲೂ ರಾಷ್ಟ್ರೀಯ ಕವಿಗಳು ಇದ್ದಾರೆ. ಇವನ್ ಕನ್ನಡದಲ್ಲಿ ಕೂಡ ಇದ್ದಾರೆ. ಕುವೆಂಪು ಅವರು ಆಗಿರ್ಬೋದು, ಜಿ ಎಸ್ ಶಿವರುದ್ರಪ್ಪ ಅವರು ಕೂಡ ಆಗಿರ್ಬೋದು, ಇವರೇ ನಾವು ರಾಷ್ಟ್ರಕವಿ ಅಂತ ಕರಿತೇವಲ್ಲ. ಸೊ ಆ ರೀತಿ ಇಂಗ್ಲೆಂಡ್ ರಾಷ್ಟ್ರ ಕವಿ ಅಂತ ಇವ್ರನ್ನ ಕರಿತಿದ್ರು. ಮತ್ತೆ ಇವರಿಗೆ ಇನ್ನೊಂದು ಹೆಸರಿತ್ತು, ಅಂಡ್ ದ ಬರ್ಡ್ ಆಫ್ ಯವನ್ ಅಂತ ಕರಿತಿದ್ರು. ಯವನದ ಪಕ್ಷಿ ಅಂತ. ಯವನ್ ಅನ್ನೋದು ಇದೊಂದು ಸ್ಟಾಟ್ಫೋರ್ಡ್ ಅಪಾನ್ ಯವನ್ ಅನ್ನೋದು ಇಂಗ್ಲೆಂಡ್ ಅಲ್ಲಿ ಬರುತ್ತೆ. ಇವರು ಹುಟ್ಟಿದ ಪ್ಲೇಸ್ ಕೂಡ ಅದೇ, ಮತ್ತು ಅವರು ಸತ್ತ ಪ್ಲೇಸ್ ಕೂಡ ಅದೇ ಸ್ಟಾಟ್ಫೋರ್ಡ್ ಅಪಾನ್ ಯವನ್ ಅಂತೇಳಿ. ಸೊ ಅದಕ್ಕಾಗಿ ಬರ್ಡ್ ಆಫ್ ಯವನ್ ಅಂತ ಇವರಿಗೆ ಕರಿತಾ ಇದ್ರು. ಹಿ ಪ್ಲೇಸ್ ಹ್ಯಾವ್ ಬೀನ್ ಟ್ರಾನ್ಸ್ಲೇಟೆಡ್ ಇನ್ ಟು ಅವರ್ ನಾಟಕವು ಪ್ಲೇಸ್ ಅಂದ್ರೆ ಇಲ್ಲಿ ನಾಟಕಗಳು ಬಹಳಷ್ಟು ಟ್ರಾನ್ಸ್ಲೇಟ್ ಆಗಿದ್ದಾವೆ, ಭಾಷಾಂತರ ಮಾಡಿದ್ದಾರೆ. ಯಾವ ಯಾವ ಭಾಷೆಯಲ್ಲಿ ಅಂತಂದ್ರೆ ಇನ್ ಟು ಎವ್ರಿ ಮೇಜರ್ ಲಿವಿಂಗ್, ಇಡೀ ನಮ್ಮ ಜಗತ್ತಲ್ಲಿ ಎಷ್ಟು ಪ್ರಮುಖವಾದ ಭಾಷೆಗಳು ಇದಾವ ನೋಡ್ರಿ, ಲಿವಿಂಗ್ ಲ್ಯಾಂಗ್ವೇಜಸ್ ಏನಿದಾವ ನೋಡ್ರಿ, ಎಲ್ಲ ಭಾಷೆಯಲ್ಲಿ ಇವರ ಒಂದು ನಾಟಕಗಳು ಟ್ರಾನ್ಸ್ಲೇಟ್ ಆಗಿದ್ದಾವೆ. ನಮಗೆ ಕನ್ನಡದಲ್ಲೂ ಕೂಡ ಟ್ರಾನ್ಸ್ಲೇಟ್ ಆಗಿದ್ದಾವೆ ಬಹಳಷ್ಟು ನಾಟಕಗಳು. ಆ್ಯಂಡ್ ಆ ಪರ್ಫಾರ್ಮ್ಡ್ ಮೋರ್ ಆಫನ್ ದನ್ ದೋಸ್ ಆಫ್ ಎನಿ ಅದರ್ ಪ್ಲೇಯರ್. ಇಲ್ಲಿ ಯಾವ ನಾಟಕಗಳು ಇವರಷ್ಟು ನಾಟಕಗಳು ಪರ್ಫಾರ್ಮ್ ಆಗಿಲ್ಲ, ಅಷ್ಟೊಂದು ಭಾರಿ ಮತ್ತು ಅಷ್ಟೊಂದು ಬೇರೆ ಬೇರೆ ಭಾಷೆಗಳಲ್ಲಿ ಇವರ ನಾಟಕಗಳು ಪರ್ಫಾರ್ಮ್ ಮಾಡಲ್ಪಟ್ಟಿದ್ದಾರೆ, ಪ್ರದರ್ಶನ ಮಾಡಲ್ಪಟ್ಟಿದ್ದಾರೆ. ಸೊ ಇದು ಇದಾದ ನಂತರ ಲೆಟಸ್ ಇದು ಸಮರಿ ಆಫ್ ದಿ ಪೊಯಮ್ ರೋಮಿಯೋ ಅಂಡ್ ಜೂಲಿಯಟ್. ಅದು ನೋಡೋಣ, ಬಹಳಷ್ಟು ಈಸಿಯಾಗಿ ಬರೀಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ದ ಪೊಯಮ್ ರೋಮಿಯೋ ಅಂಡ್ ಜೂಲಿಯಟ್ ಈಸ್ ಅ ಬ್ಯೂಟಿಫುಲ್ ಲವ್ ಪೊಯಮ್ ಬೈ ವಿಲಿಯಂ ಶೇಕ್ಸ್ಪಿಯರ್. ಇದೊಂದು ಬ್ಯೂಟಿಫುಲ್ ಲವ್ ಪೊಯಮ್ ಆಗಿದೆ ವಿಲಿಯಂ ಶೇಕ್ಸ್ಪಿಯರ್ ಬರೆದಂಥದ್ದು. ದಿಸ್ ಈಸ್ ಟೇಕನ್, ಇದು ಎಲ್ಲಿಂದ ತೆಗೆದುಕೊಂಡಿದ್ದಾನೆ ಅಂದರೆ ಫ್ರಮ್ ಈಸ್ ಪಾಪ್ಯುಲರ್ ಪ್ಲೇ. ಇವರ ಒಂದು ಪ್ರಸಿದ್ಧವಾದ ನಾಟಕ ಯಾವುದಂದ್ರೆ ರೋಮಿಯೋ ಅಂಡ್ ಜೂಲಿಯಟ್. ಈ ಡ್ರಾಮಾದಿಂದ, ಈ ನಾಟಕದಿಂದ ಈ ಪೊಯಮ್ನ ತೆಗೆದುಕೊಂಡಿದ್ದಾರೆ. ಟ್ರೂ ಲವರ್ಸ್, ನಿಜವಾದ ಪ್ರೀತಿಗಳು ಯಾರ್ಯಾರು, ರೋಮಿಯೋ ಅಂಡ್ ಜೂಲಿಯಟ್ ಎಕ್ಸ್ಪ್ರೆಸ್ ದೇರ್ ಲವ್ ಟು ಈಚ್ ಅದರ್. ಈ ಪೊಯಮ್ದಲ್ಲಿ ತಮ್ಮ ತಮ್ಮ ನಿಜವಾದ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾರೆ ರೋಮಿಯೋ ಮತ್ತು ಜೂಲಿಯಟ್. ಫಸ್ಟ್ ರೋಮಿಯೋ ಹೇಳ್ತಾರೆ ಏನಂತಂದ್ರೆ, ರೋಮಿಯೋ ಇಸ್ ಅಮೇಸ್ಡ್ ಅಂಡ್ ಗ್ಲೋರಿಫೈಸ್ ಇಸ್ ಲವ್. ಫಸ್ಟಿಗೆ ರೋಮಿಯೋ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಸೀಯಿಂಗ್ ದ ಬ್ಯೂಟಿ ಆಫ್ ಜೂಲಿಯಟ್, ಜೂಲಿಯಟ್ ಅವರ ಸೌಂದರ್ಯ ನೋಡಿ ರೋಮಿಯೋ ಸೇಸ್ ದ್ಯಾಟ್. ಏನಂತ ಹೇಳ್ತಾನೆ ಅಂದ್ರೆ ರೋಮಿಯೋ, ಈವನ್ ದ ಬ್ರೈಟ್ ಲೈಟ್ ಆಫ್ ಟಾರ್ಚ್ ವುಡ್ ಲುಕ್ ಡಲ್ ಬಿಫೋರ್ ದ ಬ್ರೈಟ್ನೆಸ್ ಆಫ್ ಜೂಲಿಯಟ್ ಅಂತ. ಸೊ ಬೆಳಕು ಕೂಡ ಇವಳ ಸೌಂದರ್ಯ ಮುಂದೆ ಮಂದವಾಗಿತ್ತು ಅಂತ. ಅಂದ್ರೆ ಇದರ ಇನ್ನೊಂದು ಮೀನಿಂಗ್ ಹೇಳ್ಬೇಕಾದ್ರೆ, ಹರ್ ಬ್ಯೂಟಿ ಸರ್ಪಾಸ್ ದ ಬ್ರೈಟ್ನೆಸ್ ಆಫ್ ದಿ ಲೈಟ್ ಅಂತ. ಮೀನಿಂಗ್ ಅಲ್ಲಿ ಹೇಳ್ತೀನಿ, ಅವಳ ಸೌಂದರ್ಯವು ಬೆಳಕಿನ ಸೌಂದರ್ಯಕ್ಕಿಂತಲೂ ಅದ್ಭುತವಾಗಿತ್ತು. ಇಟ್ ಲುಕ್ಸ್ ಲೈಕ್ ಶಿ ಹ್ಯಾಂಗ್ಸ್ ಆನ್ ದ ಚೀಕ್ ಆಫ್ ನೈಟ್ ಅಂತ. ಅವಳು ಕತ್ತಲಿನ ಕೆನೆ ಮೇಲೆ ನೇತಾಡುವಂತೆ ಕಾಣ್ತಾ ಇದ್ದಳು. ಯಾಕೆ ಕತ್ತಲಿನ ಕೆನೆ ಮೇಲೆ ಅಂತಂದ್ರೆ, ನಾನು ಹೇಳಿದೀನಿ ಆ ಸೆಕೆಂಡ್ ಲೈನ್ಗೂ ಥರ್ಡ್ ಲೈನ್ಗೂ ಕನೆಕ್ಟ್ ಕೊಟ್ಟು ಹೇಳಿದೀನಿ, ಆ ಒಂದು ಕಪ್ಪು ಮಹಿಳೆಯರ ಕಿವಿಯಲ್ಲಿ ಯಾವ ರೀತಿ ಆಭರಣಗಳು ನೇತಾಡ್ತಾ ಇರ್ತಾವಲ್ಲ ಆ ರೀತಿ ಅಂತ. ಓಕೆ, ರೋಮೆಸ್ ಇಸ್ ದಟ್ ದ ಬ್ಯೂಟಿ ಆಫ್ ಜೂಲಿಯಟ್ ಈಸ್ ಲೈಕ್ ಎ ಜಿವೆಲ್ ದಟ್ ಈಸ್ ಹಂಗ್ ಇನ್ ದ ಇಯರ್ ಆಫ್ ಎನ್ ಆಫ್ರಿಕನ್ ವುಮೆನ್. ಹೇಳಿದೀನಿ ಆಫ್ರಿಕನ್ ವುಮೆನ್ ಕಿವಿಯಲ್ಲಿ ಯಾವ ರೀತಿ ನೇತಾಡ್ತಿರ್ತಾವ ನೋಡ್ರಿ, ಆ ರೀತಿ ಅವರು ಕಾಣಿಸ್ತಾ ಇದ್ದಾರೆ. ಸೊ ಯಾವ ರೀತಿ ಆಫ್ರಿಕನ್ ವುಮೆನ್ ಕಿವಿಯಲ್ಲಿ ಆಭರಣಗಳು ನೇತಾಡ್ತಿರ್ತಾವ, ಸೌಂದರ್ಯವನ್ನು ತೋರಿಸ್ತಿರ್ತಾರಲ್ಲ, ಆ ರೀತಿ ರೋಮಿಯೋ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಹಿ ಎಕ್ಸ್ಲೇಮ್ಸ್ ಆಟ್ ಹರ್ ಡಿವೈನ್ ಫಾರ್ ಅರ್ತ್ ಟು ಡಿಯರ್ ಅಂತ ವರ್ಡ್ ಯೂಸ್ ಮಾಡಿದ್ದಾರೆ. ಅರ್ತ್ ಟು ಡಿಯರ್ ಮೀನ್ಸ್ ಡಿವೈನ್ ಬ್ಯೂಟಿ, ಅವಳ ಡಿವೈನ್ ಬ್ಯೂಟಿಯನ್ನು ವ್ಯಕ್ತಪಡಿಸ್ತಾನೆ. ಹಿ ಇಮ್ಯಾಜಿನ್ಸ್ ಇನ್ ಹಿಸ್ ಮೈಂಡ್, ತನ್ನ ಮೈಂಡಲ್ಲಿ ಇಮ್ಯಾಜಿನ್ ಮಾಡ್ಕೋತಾನೆ ಏನಂತಂದ್ರೆ, ಜೂಲಿಯಟ್ ಲುಕ್ಸ್ ಯಾವ ರೀತಿ ಕಾಣಿಸ್ತಿದ್ದಾರೆ, ಇಟ್ಸ್ ನೋವಿ ಡವ್ ಅಂತ, ವಿಚ್ ಇಸ್ ದ ಸಿಂಬಲ್ ಆಫ್ ಆ ವೈಟ್ ಡವ್ ಅಂತ. ಯಾಕೆ ಅಂತಂದ್ರೆ ಅದರ ಸಾಂಕೇತಿಕವಾಗಿ ಬಯಸಿದ್ದಾರೆ ಕವಿಯವರು, ಆ ಪ್ಯೂರಿಟಿಗಾಗಿ, ಶುಭ್ರತೆಗಾಗಿ, ಡಿವಿನಿಟಿಗಾಗಿ, ಓಕೆ, ಆ್ಯಂಡ್ ಪೀಸ್ಫುಲ್ನೆಸ್ಗಾಗಿ ಎಕ್ಸೆಟ್ರಾ. ಈ ಕಾರಣಕ್ಕಾಗಿ ಸ್ನೋವಿ ಡವ್ ಅಂತ ಯೂಸ್ ಮಾಡಿದ್ದಾರೆ. ವೈಲ್ ಡ್ಯಾನ್ಸಿಂಗ್ ವಿತ್ ಹರ್, ಯಾರ ಜೊತೆ ಡ್ಯಾನ್ಸ್ ಮಾಡ್ತಾ ಅಂತಂದ್ರೆ,
ಕಂಪೆನಿಯನ್ಸ್ ಹೂ ಆರ್ ಕಂಪೇರ್ ಅವಳ ಕಂಪೆನಿಯನ್ಸ್ ಜೊತೆ ಡ್ಯಾನ್ಸ್ ಮಾಡ್ಬೇಕಾದ್ರೆ ಆ ರೀತಿ ಕಾಣಿಸ್ತಿದ್ದಾರೆ ಸ್ನೋವಿದ್ ಅವ್ರ ರೀತಿಯಲ್ಲಿ ಟು ದ ಬ್ಲ್ಯಾಕ್ ಕ್ರೌಸ್ ಅವರೆಲ್ಲ ಕಂಪೆನಿಯನ್ಸ್ ಯಾವ ರೀತಿ ಕಾಣಿಸ್ತಿದ್ದಾರೆ ಬ್ಲ್ಯಾಕ್ ಕ್ರೌಸ್ ಅಂತ ಕಂಪೇರ್ ಮಾಡಿದ್ದಾರೆ. ಅದಾದ ನಂತರ ಸರ್ ಏನ್ ಸರ್ ಲೆಂತ್ ಕೊಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ಯಾಕಂದ್ರೆ ಫೋರ್ ಮಾರ್ಕ್ಸ್ ಅಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಮೇಲೆ ಕ್ವಶನ್ ಕೊಡ್ಬೋದು ಅಥವಾ ಸೆಕೆಂಡ್ ಸ್ಟ್ಯಾಂಡರ್ಡ್ ಮೇಲೆ ಕ್ವಶನ್ ಕೊಡ್ಬೋದು, ಅದಕ್ಕಾಗಿ ನಾನು ಸ್ವಲ್ಪ ಲೆಂತ್ ಕೊಡ್ತಾ ಇದ್ದೀನಿ. ರೋಮಿಯೋ ಇಸ್ ಟ್ರೂಲಿ ಫ್ಯಾಸಿನೇಟೆಡ್ ಬೈ ಹರ್ ರೇರ್ ಬ್ಯೂಟಿ, ರೋಮಿಯೋ ಬಹಳಷ್ಟು ಅಟ್ರಾಕ್ಷನ್ ಆಗಿರ್ತಾನೆ ಅಂಡ್ ಡಿಸೈಡ್ಸ್ ಟು ವಾಚ್ ಅ ಫೇಸ್ ಆಫ್ ಸ್ಟ್ಯಾಂಡ್, ಅವಳ ನಿಂತದ ಸ್ಥಾನವನ್ನು ನೋಡ್ತಿರ್ತಾನೆ. ಆನ್ ದ ಡ್ಯಾನ್ಸ್ ಫ್ಲೋರ್ ವಿಸ್ ಸೀಮ್ಸ್ ಸೆಕ್ರೆಟ್ ಸ್ಪಾಟ್, ಅದೊಂದು ಸೆಕ್ರೆಟ್ ಸ್ಪಾಟ್ ರೀತಿ ಕಾಣ್ತಾ ಇರುತ್ತೆ. ಆಫ್ಟರ್ ದ ಡ್ಯಾನ್ಸ್ ದೋ ಹೀಸ್ ಅ ಹ್ಯಾಂಡ್ಸಮ್ ಪ್ರಿನ್ಸ್ ಹಿಮ್ಸೆಲ್ಫ್, ಆದನು ಕೂಡ ಒಬ್ಬ ಹ್ಯಾಂಡ್ಸಮ್ ಪ್ರಿನ್ಸ್ ಆಗಿರ್ತಾನೆ. ಹ್ಯಾಂಡ್ಸಮ್ ಪ್ರಿನ್ಸ್ ಗಂಡ್ ಮಕ್ಕಳಿಗೆ ನಾವು ಹ್ಯಾಂಡ್ಸಮ್ ಅನ್ಬೇಕು, ಹೆಣ್ಣು ಮಕ್ಕಳಿಗೆ ನಾವು ಬ್ಯೂಟಿಫುಲ್ ಅಂತ ಹೇಳ್ತೇವೆ. ಸೊ ಅದಕ್ಕೆ ಹುಡುಗರಿಗಿಂತ ತಂದು ಬ್ಯೂಟಿಫುಲ್ ಬಾಯ್ ಅಂತ ಅನ್ಬಾರ್ದು ಅಂತ, ಓಕೆ ಹ್ಯಾಂಡ್ಸಮ್ ಅಂತ ಕರಿತೀವಿ ನಾವು ಗಂಡ್ ಮಕ್ಕಳಿಗೆ. ಗರ್ಲ್ಸ್ಗೆ ಏನಂತ ಹೇಳಿ ಬ್ಯೂಟಿಫುಲ್ ಅಂತ ಯೂಸ್ ಮಾಡ್ತೀವಿ. ಹೀ ಫೀಲ್ಸ್ ಹೀಸ್ ರೂಡ್ ಹ್ಯಾಂಡ್ ಟು ಬಿ ಬ್ಲೆಸ್ಡ್ ಬೈ ಟಚಿಂಗ್ ಹರ್ ಸ್ಮೂತ್ ಅಂಡ್ ಶೈನಿ ಹ್ಯಾಂಡ್ಸ್, ಅವಳ ಕೈಯನ್ನು ಮುಟ್ಟಿದ ತಕ್ಷಣ ಅವನ ರೂಡ್ ಹ್ಯಾಂಡ್ಗಳು ಬ್ಲೆಸ್ಡ್ ಆಗ್ತಾವ ಅಂತ, ಅದನ್ನು ಕೂಡ ಒಬ್ಬ ಪ್ರಿನ್ಸ್ ಆಗಿರ್ತಾನು ಕೂಡ ಆ ರೀತಿ ಅವನ ಭಾವನೆ ಹೇಳಿರ್ತಾರೆ. ಫೈನಲಿ ಹಿ ಸೆಲ್ಫ್ ಇಂಟ್ರೋಸ್ಪೆಕ್ಟ್ಸ್ ತನ್ನ ತಾನೇ ಕ್ವಶನ್ ಮಾಡ್ಕೋತಾನೆ ಏನಂತಂದ್ರೆ, ಹಿಮ್ಸೆಲ್ಫ್ ಬೈ ಆಸ್ಕಿಂಗ್ ವೇರ್ ದ ಹಿಸ್ ಹಾರ್ಟ್ ಲವ್ಡ್ ಎನಿಬಡಿ ಬಿಫೋರ್, ತನ್ನ ಹೃದಯ ಮುಂಚೆ ಯಾರನ್ನಾದ್ರೂ ಇಷ್ಟಪಟ್ಟಿತ್ತ ಯಾವ ರೀತಿ ಅಂದ್ರೆ, ಅಂಡ್ ಕ್ಲಾರಿಫೈ ದಟ್ ದಟ್ ದಿಸ್ ಈಸ್ ಹಿಸ್ ಫಸ್ಟ್ ಟ್ರೂ ಲವ್, ಇದು ಆತನ ನಿಜವಾದ ಪ್ರೀತಿ ಆಗಿರುತ್ತೆ, ಫಸ್ಟ್ ಟ್ರೂ ಲವ್ ಆಗಿರುತ್ತದೆ ವಿತ್ ಜೂಲಿಯಟ್ ಅವರಿಗೆ. ಓಕೆ ದಿಸ್ ಈಸ್ ಹೌ ರೋಮಿಯೋ ಗ್ಲೋರಿಫೈ ಜೂಲಿಯಟ್ಸ್ ಬ್ಯೂಟಿ, ಈ ರೀತಿ ಜೂಲಿಯಟ್ ಬ್ಯೂಟಿಯನ್ನ ರೋಮಿಯೋ ಗ್ಲೋರಿಫೈ ಮಾಡ್ತಾನೆ, ವ್ಯಕ್ತಪಡಿಸ್ತಾನೆ ಸೌಂದರ್ಯವನ್ನು ವ್ಯಕ್ತಪಡಿಸ್ತಾನೆ. ಜೂಲಿಯಟ್ ಯಾವ ರೀತಿ ಹೇಳ್ತಾಳೆ ಅಂತಂದ್ರೆ ಅದನ್ನ ಇಲ್ಲಿದೆ, ಜೂಲಿಯಟ್ ಫೀಲ್ಸ್ ಗ್ರೇಟ್ ಬರ್ತ್ ಆಫ್ ಲವ್ ಫಾರ್ ರೋಮಿಯೋ, ಎ ಮ್ಯಾನ್ ಫ್ರಮ್ ದ ಎನಿಮಿ ಫ್ಯಾಮಿಲಿ, ರೋಮಿಯೋ ಒಬ್ಬ ಎನಿಮಿ ಫ್ಯಾಮಿಲಿ ದೋನ್ ಆಗಿದ್ರು ಕೂಡ ಅವರಿಗಾಗಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಶಿ ಇನ್ವೈಟ್ಸ್ ಬೋತ್ ದ ನೈಟ್, ಅವಳು ಇನ್ವೈಟ್ ಮಾಡ್ತಾಳೆ ರಾತ್ರಿಯನ್ನ ಆ್ಯಂಡ್ ಲವ್ ತನ್ನ ಪ್ರೀತಿಯನ್ನ ರೋಮಿಯೋವನ್ನ ಟು ಕಮ್ ಟು ಹರ್ ಅವಳಲ್ಲಿ ಬರ್ಲಿ ಅಂತೇಳಿ. ಶಿ ಲಾಂಗ್ಸ್ ಫಾರ್ ದ ಜೆಂಟಲ್ ನೈಟ್ ಟು ಫಾಲ್, ಅವಳು ಜೆಂಟಲ್ ನೈಟ್ ಬೇಗನೆ ಆಗಲಿ ರಾತ್ರಿ ಬೇಗನೆ ಆಗಲಿ ಅಂತ ಕಾಯ್ತಿರ್ತಾಳೆ, ಯಾಕಂದ್ರೆ ಬಿಕಾಸ್ ದೇ ಆರ್ ಮೀಟಿಂಗ್ ಈಚ್ ಅದರ್ ಇನ್ ದ ನೈಟ್, ಸೊ ಬಿಕಾಸ್ ದೇ ಆರ್ ಮೀಟಿಂಗ್ ಈಚ್ ಅದರ್ ಇನ್ ದ ನೈಟ್, ಸೊ ಅದಕ್ಕಾಗಿ ಅವಳು ರಾತ್ರಿ ಬೇಗ ಬರಲಿ ಅಂತ ಕಾಯ್ತಾ ಇದ್ದಾಳೆ. ಶಿ ಸೇಸ್ ಕಮ್ ನೈಟ್ ಕಮ್ ರೋಮಿಯೋ ಕಮ್ ದೋ ಡೇ ನೈಟ್, ಅದರ ಬಗ್ಗೆ ನಾನು ಹೇಳಿದ್ದೀನಿ. ಇನ್ ಜೂಲಿಯಟ್ಸ್ ಇಮ್ಯಾಜಿನೇಷನ್ ಅಂದ್ರೆ ರಾತ್ರಿಯಲ್ಲಿ ಹಗಲು ಬಂದಂತೆ ಬಾ, ಆ ಜೂಲಿಯಟ್ನ ಇಮ್ಯಾಜಿನೇಷನ್ ದಲ್ಲಿ ಏನಾಗುತ್ತದೆ ಅಂದ್ರೆ, ರೋಮಿಯೋ ಸೀಮ್ಸ್ ಲೈಕ್ ಅ ಬ್ರೈಟ್ ಡೇ ಹಗಲಿನ ಅಂತ ಕಾಣಿಸ್ತಿರ್ತಾನೆ, ದೋ ಇಟ್ ಇಸ್ ಡಾರ್ಕ್ ನೈಟ್, ಅದೊಂದು ಕತ್ತಲಿನ ರಾತ್ರಿ ಆಗಿದ್ರು ಕೂಡ ರೋಮಿಯೋ ಹಗಲಿನಂತ ಕಾಣಿಸ್ತಿರ್ತಾನೆ. ಜೂಲಿಯಟ್ ಸೀಸ್ ದ ನೈಟ್ ಲೈಕ್ ಅ ಬರ್ಡ್ ವಿತ್ ವಿಂಗ್ಸ್, ಯಾವ ರೀತಿ ಕಾಣಿಸ್ತದೆ ಅಂತಂದ್ರೆ ರಾತ್ರಿ ಏನು ವಿಂಗ್ಸ್ ಅನ್ನು ಹೊಂದಿದಂತದ್ದು, ಆನ್ ವಿಚ್ ರೋಮಿಯೋ ವುಡ್ ರೈಡ್ ಅಂಡ್ ಕಮ್ ಆಸ್ ಅ ನ್ಯೂ ಸ್ನೋ, ಒಂದು ನ್ಯೂ ಸ್ನೋ ಬಂದಂತೆ ಅವಂತ ಕಾಣಿಸ್ತಾ ಇರ್ತಾನೆ ರಾತ್ರಿಯಲ್ಲಿ ರೋಮಿಯೋ. ಸೊ ನೆಕ್ಸ್ಟ್ ಜೂಲಿಯಟ್ ಕಾಲ್ಸ್ ದ ನೈಟ್ ಆಸ್ ಜೆಂಟಲ್ ನೈಟ್ ಅಂತ ಕರೀತಾಳೆ, ಅದಕ್ಕೆ ಆ್ಯಂಡ್ ಬ್ಲ್ಯಾಕ್ ಬ್ರೌಡ್ ನೈಟ್ ಅಂತ ಕರೀತಾಳೆ, ಮತ್ತು ಲವಿಂಗ್ ನೈಟ್ ಅಂತ ಕರೀತಾಳೆ. ಜೂಲಿಯಟ್ ವಾಂಟ್ಸ್ ನಥಿಂಗ್ ಫ್ರಾಮ್ ದ ನೈಟ್ ಎಕ್ಸೆಪ್ಟ್ ಹರ್ ಲವ್ ರೋಮಿಯೋ, ಸೊ ರಾತ್ರಿ ಏಕೆ ಬಾ ಅಂತ ಇರ್ತಾಳೆ ಅಂದ್ರೆ ಬಿಕಾಸ್ ಆಫ್. ಜೂಲಿಯಟ್ ಸೇಸ್ ಈವನ್ ಇಫ್ ಶಿ ಡೈಸ್, ಅವಳು ಸತ್ತ ನಂತರ ಶಿ ವಾಂಟ್ಸ್ ಟು ಮೇಕ್ ದೇರ್ ಲವ್ ಇಮೋರ್ಟಲ್, ಅವರ ಪ್ರೀತಿ ಇಮೋರ್ಟಲ್ ಆಗಿ ಮಾಡ್ಬೇಕಂತಿರ್ತಾರೆ. ಶಿ ವಿಶಸ್ ಟು ಮೇಕ್ ಹರ್ ರೋಮಿಯೋ, ರೋಮಿಯೋನ ಏನ್ ಮಾಡ್ಬೇಕಂತಿರ್ತಾರೆ ಅಂದ್ರೆ, ಆನ್ ಇಮೋರ್ಟಲ್ ಬೀಯಿಂಗ್ ಬೈ ರಿಕ್ವೆಸ್ಟಿಂಗ್ ದ ನೈಟ್ ಟು ಟೇಕ್ ಹಿಮ್, ರಾತ್ರಿ ತೆಗೆದುಕೊಂಡು ಹೋಗ ಆತನನ್ನ ಅಂಡ್ ಕಟ್ ಹಿಮ್ ಕತ್ತರಿಸು ಔಟ್ ಇನ್ ಲಿಟಲ್ ಸ್ಟಾರ್ಸ್ ನನ್ನಾಗಿ ಮಾಡು ಇನ್ ದ ಸ್ಕೈ ಆಫ್ಟರ್ ಡೆತ್, ಸತ್ತ ನಂತರ ಆತನನ್ನ ಲಿಟಲ್ ಸ್ಟಾರ್ಸ್ ನನ್ನಾಗಿ ಮಾಡು, ಸೊ ದಟ್ ಹಿ ವಿಲ್ ಮೇಕ್ ದ ಫೇಸ್ ಆಫ್ ಹೆವನ್ ಸೋ ಫೈನ್, ಅವಾಗ ಸ್ವರ್ಗದ ಮುಖವನ್ನು ಇನ್ನಷ್ಟು ಚೆನ್ನಾಗಿ ಅಲಂಕರಿಸುತ್ತಾನೆ, ಇನ್ನಷ್ಟು ಹೊಳೆಯುವಂತೆ ಮಾಡುತ್ತೆ ಹೇಳ್ತಾರೆ. ಶಿ ಕನ್ವಿನ್ಸಸ್ ದ ನೈಟ್ ದಟ್ ರೋಮಿಯೋ ರಿಪ್ಲೇಸಸ್, ರಾತ್ರಿ ಆತ ಸ್ಟಾರ್ಸ್ ಆದ ನಂತರ ಏನಾಗುತ್ತೆ ಅಂತಂದ್ರೆ, ದ ಗ್ಯಾರಿಸ್ ಸನ್ ಬೈ ಗ್ಲೋವಿಂಗ್ ಇನ್ ದ ನೈಟ್, ರಾತ್ರಿ ಏನು ಹೊಳಿತಿರ್ತಾನೆ ನೋಡಿ ಸನ್, ದೆನ್ ಪೀಪಲ್ ಸ್ಟಾಪ್ ಟು ಫಿಯರ್ ಫಾರ್ ದ ನೈಟ್, ಎಲ್ಲ ಜನರು ಸೂರ್ಯನನ್ನು ಪೂಜಿಸೋದಿಲ್ಲ, ಅವಾಗೆಲ್ಲರೂ ಭಯ ಏನಿರುತ್ತೆ ನೋಡಿ ರಾತ್ರಿ ಕಂಡ್ರೆ ಅದು ಹೋಗಲ್ಲ, ಅದು ಹೋಗಿಬಿಡುತ್ತದೆ. ಶಿ ಫೀಲ್ಸ್ ದಟ್ ಪೀಪಲ್ ಫಾಲ್ ಇನ್ ಲವ್ ವಿತ್ ನೈಟ್, ಅವಾಗ ಜನರು ರಾತ್ರಿಯನ್ನು ಕಂಡರೆ ಪ್ರೀತಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಂಡ್ ಫಾರ್ಗೆಟ್ ಟು ವರ್ಷಿಪ್ ದ ಸನ್ ಇನ್ ದ ಹೋಲ್ ವರ್ಲ್ಡ್, ಇಡೀ ಜಗತ್ತೇ ಆ ಹಗಲನ್ನ ಅಥವಾ ಸೂರ್ಯನನ್ನು ಪೂಜೆ ಮಾಡೋದನ್ನೇ ಸ್ಟಾರ್ಟ್ ಮಾಡ್ತಾರೆ. ಇನ್ ದಿಸ್ ವೇ ಈ ರೀತಿಯಾಗಿ ಜೂಲಿಯಟ್ ಎಕ್ಸ್ಪ್ರೆಸ್ ಸನ್ ಫೀಲಿಂಗ್ಸ್ ಟುವರ್ಡ್ಸ್ ರೋಮಿಯೋ ಅಂಡ್ ಮೇಕ್ಸ್ ಹಿಮ್ ಅನ್ ಇಮ್ಮೋರ್ಟಲ್ ಅಂಡ್ ಎಟರ್ನಲ್ ಬೀಯಿಂಗ್, ಈ ರೀತಿ ಅವರು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಸೊ ಇಲ್ಲಿಗೆ ಪೋಯಮ್ ಮುಗಿತ. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಹೆಚ್ಚು ಲೈಕ್ ಮಾಡಿ, ಈ ವಿಡಿಯೋದಿಂದ ನಾನು ಮಿನಿಮಮ್ ಒಂದು 50 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ದಿದ್ರೆ ಯಾಕೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಶೇರ್ ಮಾಡಿ, ಆ್ಯಂಡ್ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಯಾಕಂದರೆ ನಾನು
ಮುಂದೆ ಮಾಡುವಂತ ವಿಡಿಯೋಗಳು ನೀವು ಸಬ್ಸ್ಕ್ರೈಬ್ ಆದರೆ ಆಟೋಮೆಟಿಕ್ ಆಗಿ ನಿಮಗೆ ತರ್ತಾ ಇರ್ತದೆ. ಸಬ್ಸ್ಕ್ರೈಬ್ ಆಗಿ ಮತ್ತು ಅಲ್ಲಿ ಆಲ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ನಿಮಗೆ ನಾನು ಮುಂದೆ ಮಾಡುವಂತ ವಿಡಿಯೋಗಳು ತರ್ತಾ ಇರ್ತದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹ್ಯಾವ್ ಎ ನೈಸ್ ಡೇ.